Yogabhyam Shri Ramam Bhuyo Bhuyo Vrvamyam Ramaya Ram Bhadraya Ramachandraya Vetase Vikunathaya Nathaya Sitaya Padayi Namaha Ramachandra Parabrahmane Namaha. It is a Sundara Kandara Mottarne Sargadalli Mott 12 Shloka Nenayar Nodidivi Anjaneya Swami ivanige yari bhasha madidya Anjaneya Swami adi yena hetidare avane andu Sita Devi hetta Ramana parakramonu manne madara Sita Devi gochirode adru kuda Mahasindha samayata bartane aa Rama bandre avana yedige devate rakhilla ond kade idru kuda mrutya ada bandu kuda Rama nenu madakagalla idu khanditavagi simha parakramana Rama gajagami anta Rama in the Dukavana Palihara Martane, the Vishadili, and Makapuri Ashadanta Nor Hilchane, Malayena Javindhena, Meruna, Mandarenaja, Durderenajate, Devi, Shape, Mula Palenaja, Murma, Malayaparvata Ani Chetajini, Vindhaparvata Ani Chetajini, Meruparvata, Mandaraparvata, Durderaparvata, E. Kandamula Paramel Ani Chetajini, Ramachandra, Bande Bartane. Minun kerjakan hoktane Ramachandra ke awal adha Allah istu gatta buat ni lidiang gatta buat sakoh terjadilah bertane. Yatha sana yenam balgu bimbos khancar kundalan ukhan drakshesira masya purna chandra mivoditam. Allah kerjno lom Ramachandra ada kerjne itu sundera ada kerjno balgu bahala sundera badan ta bimbos anda tande hani nanti Ramachandra sakad. Olivia Pasale? Huh? Koti Kotila? Pokotwin. Huh? Pokotwin. Kotpoka? Pokotwin. Alga, huh? Bimbo Tanda, Sunday Hennante, Trutu Lono, Char Sundarva, the Kundala Hakundane, on a Puna Chandra, Pulime Chandranante, all one Tamukalono, Antarama Chandrana, Devi, Ama, Sadigale in Mursi Ama, Yerushama Beda, Chinte Bitpuro. To Kabiru, Verahu Kalko, Yen Yoshima Veda, Kip from the Kesivaydehi, Kip from the Kesivaydehi, Ramam Prasavanegro, Chatakrasimivasinam Nago Brishasimurthani, Devalokadali, Devenda Avadidano, Aditi, Prasavana Paradal, Ramachandra Kudane, Kutanta Ramachandra Sudhi Hirutale, on Bartane, Sadilie, Ramachandra Darshan, Gagate. Namam sam raghavo bhunte sevate vanyam suvihitam nityam bhaktam ashnadi panchamam nodu ninna viraha dukkhadinda ramachandra maamsa chinna bipidigane inche ruru shasha do varaham mullandi maamsa thumba ishtapadutinda ninna viyoga vaadmele maamsa chinna bidigane madhu Jentu Patinta illa cardinal is going to Hundamata Titane, other Panchaman Bakhtamastadi, Solpa, a Telpagata Kantaha, Aharvana, Ramachandra Chintaidanama, two Ramachandra Nige in the Villa to Kurinda, the Yagi there. Naivadamshan, Namashakan, Nakitan, Seripat. Raghavo Panet Gatta, the Gate Ramta, Tribati and Dinner, let Tribati and Ramta Manasun there. Our Maymele, Mana Kuchai there, Solekasai there, Kitai there, Pakal Haro, Hawa, Adanuka, water style, Adanuka in Martina. Kashida Kuchkuli, Solega, Aharagli, Nanavas in Kuli, City Edmund and Athabuku. Astromatic, our Allah Santa Shapoda and the Hadinda, Tinkolin Astromatic, Swalin Warsala, Nana Warsala, Kitan Warsala, Havul Chalm the Warsala, Amzinda, Ninali, Masatamanagi, only a propensity, Shunwag today, Yeru Kantana, Sita Horta, Yeni, the Junal Linta, Astromatic, Ninavishigali, Amachandra, Aridi Kumudanama. Itam Janaparo Ramo, Itam Shokabara, Nana Chintayade Kinjas, Ramavashankataha. You see, you're too bike at Kuridan in the Ramchandra. Yavog, Sita, Dhanamata, Sita Janaparayana, Yavog Shoka. You, Amtasitaka committee, Tapriapatnika committee,
ಅಂತ ಜಾನಕಿ ಕಳ್ಕೊಂಡ್ಬಿಟ್ಟೆ ಅಂತ ಹೇಳಿ ಶೋಕಪರಾಯಣ ಇದ್ದಾನೆ. ಏನು ಚಿಂತಿಸಿದ ಅಪ್ಪ ಹೋಗಿ ಚಿಂತಿಸ್ತಾ ಇಲ್ಲ, ರಾಜ್ಯ ಕಳ್ಕೊಂಡು ಚಿಂತಿಸ್ತಾ ಇಲ್ಲ, ತಮ್ಮಂದ್ರನ್ನ ಬಿಟ್ಟು ಬಂದು ಚಿಂತಿಸ್ತಾ ಇಲ್ಲ, ಇದನ್ನ ಕಳ್ಕೊಂಡು ಭಾರಿ ದುಃಖವಾಗ್ಬಿಟ್ಟಿದೆ ಅವನಿಗೆ. ಕಾಮ ವಶಗತನಾಗಿ ಇವು ಏನ್ ನೋಡು, ಇವ್ರ ಸೀತೆ ಇಲ್ಲ ಇದ್ರ ಪಕ್ಕದಲ್ಲಿ, ಇವೋ ಅದೆಷ್ಟು ಸುಂದರವಾಗಿದೆ ಅದನ್ನ ನೋಡಕ್ ಸೀತೆ ಇಲ್ಲ ಅಂತ ಹೇಳಿ ದುಃಖ ಪಡ್ತಾ ಇದ್ದಾನೆ. ಅನಿದ್ರಹ ನಿದ್ದೇನೆ ಮಾಡಲಮ್ಮ ರಾತ್ರಿ, ಏನ್ ಹೇಳೋಣ, ರಾಮಚಂದ್ರ ಮಲ್ಕೊಂಡು ನಿದ್ದೇನೆ ಮಾಡ. ಅಕಸ್ಮಾತ್ ಕದಾಚಿತ್ ಒಂದೆರಡು ಗಂಟೆ ನಿದ್ದೆ ಬಂದೆ, ನಿದ್ದೆಯಲ್ಲೂ ಸೀತೆ ಅಂತ ಗುಣಗುತ್ತಾನೆ. ಸುಪ್ತೋಪಿ ನರೋತ್ತಮ ಸೀತೆ ತಿಂದ, ಹಾ ಸೀತೆ ಅಲೋಗ್ಬಿಟ್ಟೆಮ್ಮ ನನ್ಬಿಟ್ಟು ಅಲೋಗ್ಬಿಟ್ಟೆಮ್ಮ ಅಂತ ಹೇಳಿ ಆ ಮಧುರವಾದಂತಹ ಮಾತಿನಿಂದ ನಿನ್ನ ಕಲವಸ್ತಾನಮ್ಮ ರಾಮ. ಅಂದ್ರೆ ಇದ್ರಲ್ಲಿ ಯಾತಕ್ಕೆ ಹೇಳಿದ್ದಾನೆ ಅಂದ್ರೆ ಇದ್ರಲ್ಲಿ ಎಷ್ಟು ಇದು ಅತಿಶಯ ಇರಬಹುದು. ಅದು ಸೀತೆಗೆ ನನ್ನನ್ನು ಮರ್ತ್ಬಿಟ್ಟಿದ್ದಾನೆ ರಾಮ, ನಾನು ಇನ್ಮೇಲೆ ಹಾಗೆ ಅನ್ಕೋಬೇಡ, ಅಷ್ಟೇ ನಿನಗೆ ರಾಮಚಂದ್ರನಿಗೂ ನಿನ್ನೇ ನೀನ್ ಧೈರ್ಯ ತಂದ್ಕೋ, ನಿಮ್ಗೆ ಅಷ್ಟೇ ಪ್ರೀತಿ ಇದ್ರೆ ರಾಮ ಸೀತೆಗೆ ಏನಾಗುತ್ತೆ ಸದ್ಯ. ಆದ್ರೆ ನಾನ್ ಮಾತ್ರ ಅದೇ ಅಂತ ಅನ್ಕೊಂಡು ಧೈರ್ಯ ತಂದ್ಕೊಳ್ತಾನೆ ಅಷ್ಟೇ. ಇದರಲ್ಲಿ ಅಕ್ಷರಾರ್ಥವಾಗಿ ರಾಮನಿಗೆ ಅಷ್ಟು ಮಟ್ಟ ಆಗಿದೆ ಅಂತ ನಾವೇ ಅನ್ಕೋಬೇಕಾಗಿಲ್ಲ. ಬಟ್ ಸೀತೆಗೆ ಧೈರ್ಯ ಕೊಡ್ಬೇಕು, ಸೀತೆಗೆ ಸಮಾಧಾನ ಆಗ್ಬೇಕು. ಯಾಕೆಂದ್ರೆ ರಾಮನಿಗೂ ನನ್ನ ಮೇಲೆ ಅಷ್ಟೇ ಮಟ್ಟದ ಪ್ರೇಮ ಪ್ರೀತಿ ಇದೆ ಅಂತಂದ್ರೆ ಸೀತೆ ಸದ್ಯ ನಾನು ಬದುಕಿರ್ತೀನಿ, ರಾಮಚಂದ್ರನ ನೋಡ್ತೀನಿ ಅಂತ ವಿಷ ತಗೋತೀನಿ, ನೇಣು ಹಾಕೋತೀನಿ, ಸಾಧೋಗ್ತೀನಿ ಅನ್ಕೊಂಡ್ಬಿಟ್ಟಿದ್ಲಲ್ಲ. ಹಾಗಾದ್ರೆ ಹುಚ್ಚುಚ್ಚ ಮಾಡ್ಕೊಬೇಡ, ಸದ್ಯದಲ್ಲೇ ರಾಮಚಂದ್ರ ಬರ್ತಾನೆ. ವ್ಯಾಹರನ್ ಹೇಳುವಾಗಲೂ ನಾವು ಉತ್ತಿಷ್ಟು ಗೋವಿಂದ ಅನ್ಕೊಂಡು ಹೇಳ್ತೀವಲ್ಲ, ಸೀತೆ ಸೀತೆ ಅನ್ಕೊಂಡು ಹೇಳ್ತಾನಮ್ಮ. ಏನ್ ಹೇಳೋಣ ರಾಮಚಂದ್ರ, ಹೇಳುವಾಗಲೂ ಸೀತಾ ಜ್ಞಾಪಕ ಅವನಿಗೆ. ಚಿಷ್ಟಾಫಲಂ ವಾ ಪುಷ್ಪಂ ವಾನೋಹರಂ ಭೂಷೋಹ ಪ್ರಿಯೇತ್ಯೇವಂ. ಒಳ್ಳೆ ಸುಂದರವಾದ ಮಾವಿನ ಹಣ್ಣು, ಆ ನೇರಳೆ ಹಣ್ಣು, ಹಲಸಿನ ಹಣ್ಣು, ಬೇರೆ ವಿದಿಲ ಹಣ್ಣು, ದಾಳಿಂಬೆ ಇತ್ಯಾದಿ ಹಣ್ಣುಗಳನ್ನು ನೋಡ್ತಾ ಇದ್ರೆ ಒಳ್ಳೆ ಅರಳಿದ ಹೂವು ಗುಲಾಬಿ ಕಮಲ ಇತ್ಯಾದಿ ನೋಡಿದ್ರೆ, ಇನ್ನೇನು ಸುಂದರವಾದ ವನ ಪ್ರದೇಶ ಜಿಂಕೆಗಳನ್ನ ನೋಡಿದ್ರೆ ಆಗು ಹಾಪ್ರಿಯ ಸೀತೆ ಇದನ್ನ ನೋಡಕ್ ನೀನಿಲ್ವಲ್ಲ ನನ್ನ ಜೊತೆಯಲ್ಲಿ, ಎಷ್ಟು ಸುಂದರವಾಗಿದೆ, ಎಷ್ಟು ಚೆನ್ನಾಗಿದೆ ಹಾಪ್ರಿಯ ಸೀತೆ ಅಂತ ಹೇಳಿ ಅದನ್ನ ನೋಡುವಾಗಲೂ ನಿನ್ನೇ ಜ್ಞಾಪಿಸ್ಕೊಳ್ತಾನಮ್ಮ. ಬಹಳವಾಗಿ ತ್ವಾಮ್ ಅಭಿಭಾಷಿತಿ, ನಿನ್ನ ದಿನಕ್ಕೊಂದು 50 ಛಲವಾದ್ರೂ ಹೇಳದೇ ಇರಲ್ಲಮ್ಮ, 50 ಛಲವಾದ್ರೂ ನಿನ್ ಜ್ಞಾಪಿಸ್ಕೊಂಡು ಆ ಸೀತೆ ಬಿಟ್ಟು ಹೋಗುತ್ತಲ್ಲಮ್ಮ, ಹೋಗ್ಬಿಟ್ಟಿದಮ್ಮ, ಎಲ್ಲಿ ಹೋಗ್ಬಿಟ್ಟಿಯಮ್ಮ ನೀನು, ನಾನು ಹೆಂಗ್ ಬದುಕಿಲ್ಲಮ್ಮ ನಿನ್ಬಿಟ್ಟು ಅಂತೇಳಿ ಅಷ್ಟು ಗೋಳಾಡ್ತಾ ಇದ್ದಾನೆ. ಎಷ್ಟೋ ಅಂಶ ಇದೆ ಇಲ್ಲ ಅಂತಲ್ಲ, ಆದ್ರೆ ಇದ್ರ ಹೇಳೋ ಉದ್ದೇಶ ಸೀತೆಗೆ ಇದು ಬರ್ಬೇಕು. ಏನಾಗ್ಬೇಕು ಸೀತೆಗೆ ಏನ್ ಅನ್ಸ್ಬಿಟ್ಟಿದೆ, ಆಯ್ತು ರಾಮ ನನ್ ಮರ್ತೇ ಬಿಟ್ಟ, ನಾನ್ ಬಿಟ್ಟು ಇನ್ನೊಂದು ಯಾರನ್ನು ಮದುವೆಯಾಗ್ಬಿಡ್ತಾನೆ, ಸೀತೆಗೆ ನಾನು ರಾಮನಿಗೆ ನಾನು ಲಕ್ಕವೇ ಇಲ್ಲ ಅಂತ ಕುಚ್ಚಿಬಿಟ್ಟಿದ್ದಾಳೆ. ಹಾಗಾಗಿಲ್ಲ, ಹಾಗೆ ಅನ್ಕೋಬೇಡ, ನಿನ್ನಲ್ಲಿ 100 ಕ್ಕೆ 100 ಇದು ಆಂಜನೇಯ ಬುದ್ಧಿವಂತಿಕೆ. ಇದು ರಾಮನ ಕೀಳರಿಮೆ ಅಲ್ಲ, ಅಥವಾ ರಾಮನ ಒಂದು ಇದ ಮಾಡ್ತಾ ಇಲ್ಲ, ಅವನು ರಾಮನ ತಗ್ಗಿಸ್ತಾ ಇಲ್ಲ. ರಾಮ ಅಂತ ಕಾಮ ವಶನಾಗಿ ಸಾಮಾನ್ಯ ವಶನಾಗಿ ಆ ಅಭಿಪ್ರಾಯ ಅಲ್ಲ. ಸೀತೆಗೆ ಇಲ್ಲಿ ಬರಬೇಕು ವಿಶ್ವಾಸ. ಸದೇ ವಿಧಿತ್ಯಂ ತ್ವಮೇವ ಸೀತೆ ವಿಭಾಷಮಾಣಃ ಹೃದವ್ರತೋ ರಾಜಸುತೋ ಮಹಾತ್ಮ ತವೈವ ಲಾಭಾಯ ಕೃತ ಪ್ರಯತ್ನ. ದೇವಿ ಅಮ್ಮ ಜಗದಂಬೆ ಸೀತಾ, ಆ ರಾಮಚಂದ್ರ ಪ್ರತಿನಿತ್ಯ ಪರಿತಪ್ಯಮಾನ ಬೆಂದು ಹೋಗ್ತಾ ಇದ್ದಾನೆ, ನಿನ್ನ ಜ್ಞಾಪಕದಿಂದ ನಿನ್ನ ಚಿಂತೆಯಿಂದ ಅದು ತುಟಿಯೆಲ್ಲ ಒಣಗೋಗಿದೆ, ಆ ಬಾಯೆಲ್ಲ ಒಣಗಿದೆ, ಬಾಯೆಲ್ಲ ಒಣಗಿ ಇದಾಗಿದೆ, ಹೃದಯವೆಲ್ಲ ಸುಟ್ಟು ಹೋಗ್ತಾ ಇದೆ. ಸೀತಾ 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 ಪ್ರತಿ ಕ್ಷಣಕ್ಕೂ ಹೇಳ್ತಾ ಇದ್ದಾನೆ ಅಂತ ದೃಢವಾದ ವ್ರತವನ್ನು ಇಟ್ಕೊಂಡು ಆ ರಾಜಕುಮಾರನಾದ ದಶರಥ ಮಹಾರಾಜ ಮಗನ ಅಂತಹ ಮಹಾತ್ಮ ರಾಮಚಂದ್ರ ನಿನ್ನ ಲಾಭಕ್ಕಾಗಿ ಹೇಗೆ ನಾನು ಸೀತೆಯನ್ನು ಪಡೆದೇನು, ಯಾವ ರೀತಿ ಪ್ರಯತ್ನ ಮಾಡಿದ್ರೆ ಸೀತೆಯನ್ನು ಸಿಗ್ತಾಳೆ ಅಂತ ಹೇಳಿ ಅದಕ್ಕೆ ಕೃತ ಪ್ರಯತ್ನ ಯಾವಾಗಲೂ ಆ ಪ್ರಯತ್ನದಲ್ಲಿಯೇ ಇದ್ದಾನೆ. ಬೆಳಗ್ಗೆ ಸಂಜೆವರೆಗೂ ಅದೇ ಯೋಚನೆ ಮಾಡ್ತಾನೆ, ಹೆಂಗ್ ಹೋಗ್ಲಿ, ಎಲ್ಲಿ ಹುಡುಕ್ಲಿ, ಎಲ್ಲಿ ಇರ್ಬೋದು ಅಂದ್ರೆ ಅದೇ ಯೋಚನೆ ಇದ್ದಾನೆ. ರಾಮ ಸಂಕೀರ್ತನ ವೀತ ಶೋಕೇನು ಲಕ್ಷ್ಮಣನಿಗೆ ಆಂಜನೇಯ ಸ್ವಾಮಿಗೆ ಸೀತೆಗೆ ಈ ಭಾವನೆ ಬರ್ಬೇಕು, ಏನೋ ಶ್ರೀರಾಮನ ವೃತ್ತಾಂತ ಕೇಳ್ಕೊಳ್ಳೇನಿಯೇ, ಎಷ್ಟು ಮನಸ್ಸಿಗೆ ನೆಮ್ಮದಿ ಆಯ್ತು ಗೊತ್ತಾ, ಇಷ್ಟು ಮಟ್ಟಿಗೆ ರಾಮಚಂದ್ರ ನನ್ ಬಗ್ಗೆ
ಹಲಪ್ತಾ ಇದ್ದಾನೆ. ಹಲ್ಬೋದು ಅಂದ್ರೆ ಯೋಸೀತೆ ಯೋಸೀತೆ ಇವತ್ ಸಿಗ್ತಾಳ ಇವತ್ ಸಿಗ್ತಾಳ ಅಂತ ಹೇಳಿ ಮಾಡೋದು ಹಲ್ಬೋದು. ಆ ರೀತಿ ಸೀತೆಗೆ ನನ್ನ ರಾಮನಿಗೆ ನನ್ನ ಬಗ್ಗೆ ಇದೆ ಅನ್ನೋದನ್ನ ತಿಳ್ಕೊಂಡೆ ನೆಮ್ಮದಿಯಾಗು ಅಂತ ಅವನು ತಾನಾಗಿ ಆಗಿ ಅನುಭವಿಸುತ್ತ ಕಷ್ಟವನ್ನು ತಿಳಿದು ಜಾನಕಿಯು ಸೀತೆಯು ಕೂಡ ರಾಮನಂತೆ ದುಃಖಿತಳಾದಳು. ಆಗ ಶರತ್ಕಾಲದ ಆರಂಭದಲ್ಲಿ ತೆಳುವಾದ ಮೋಡದಿಂದ ಮಾಸಿದ ಚಂದನಂತೆ ಆ ರಾತ್ರಿಯಂತೆ ಸೀತೆ ಆ ರೀತಿ ಕಾಣ್ತಾ ಇದ್ರು. ಅಯ್ಯೋ ಪಾಪ ರಾಮಚಂದ್ರ ಹೀಗಾಯ್ತಾ ಅಂತ ಹೇಳಿ ಇವಳು ದುಃಖ ಪಡ್ತಾ ಇದ್ದಾರೆ. ರಾಮಚಂದ್ರನಿಗೆ ದುಃಖ ಆಯ್ತು ಅಂತ ಹೇಳಿ ಇವಳು ದುಃಖ ನನ್ನ ನಿಮಿತ್ತವಾಗಿ ರಾಮಚಂದ್ರ ದುಃಖ ಪಡ್ತಾ ಇದ್ದಾನ, ನೀವು ನಿದ್ದೆ ಮಾಡ್ತಿಲ್ವಾ, ಸರಿಯಾಗಿ ಊಟ ಮಾಡ್ತಿಲ್ವಾ ಅಂತ ಅಳ್ತಾ ಇದ್ದಾನೆ. ಅಯ್ಯೋ ನನ್ನ ಹೀಗಾಗ್ಬಿಡ್ತಲ್ಲ ಅಂತ. ಶ್ರೀಮದ್ ರಾಮಾಯಣೆ ವಾಲ್ಮೀಕಿಯೇ ಆದಿಕಾವ್ಯೇ ಚತುರ್ವಿಧಸಹಸ್ರಕಾಯಾಂ ಸಂಹಿತಾಯಾಂ ಸುಂದರಕಾಂಡೇ ಅಂಗುಲೀಯಕಪ್ರದಾನಂ ನಾಮ ಷಟ್ತ್ರಿಂಶತ್ ಸರ್ಗಃ. ಸೀತಾ ತದ್ವಚನಂ ಶ್ರುತ್ವಾ ಪೂರ್ಣಚಂದ್ರ ನಿಭಾನನ ಹನುಮಂತ ಉವಾಚೇದಂ ಸಹಿತಂ ವಚಃ. ಸೀತಾದೇವಿ ಆ ಆಂಜನೇಯ ಸ್ವಾಮಿಯ ಈ ಮಾತನ್ನು ಕೇಳಿ ಪೂರ್ಣಚಂದ್ರನಂತೆ ಪ್ರಕಾಶಮಾನವಾಗುತ್ತಿದ್ದಂತಹ ಸೀತಾದೇವಿ ಹನುಮಂತನಂತ ಧರ್ಮ ಅರ್ಥದಿಂದ ಕೂಡಿಕೊಂಡಂತಹ ಉತ್ತಮವಾದ ಮಾತನ್ನು ಆಡ್ತಾ ಇದ್ದಾಳೆ. ಅಮೃತಂ ವಿಷಸಂ ಸೃಷ್ಟಂ ತ್ವಯಾ ವಾನರ ಭಾಷಿತಂ ಶೋಕಪರಾಯಣ. ರಾಮನ ಕಥೆ ಹೇಳಿದಲ್ಲ ಅದು ಅಮೃತವಾಯ್ತು, ಅದು ರಾಮನಿಗೆ ಶೋಕವಾಗ್ತಾ ಇದೆ ಮಧ್ಯಾರ್ಥಿದಾನೆ ಎಂದಿಲ್ಲ, ಅದು ವಿಷವಾಯ್ತು ನನಗೆ. ಈ ಅಮೃತವು ವಿಷವು ಕೂಡಿಕೊಂಡಂತಹ ಮಾತು ನಾನು ಕೇಳ್ದಂಗಾಯ್ತು. ವಾನರ ಆಂಜನೇಯ ಸ್ವಾಮಿ ಎಚ್ಚ ನಾನು ನವನ ರಾಮ ರಾಮನಿಗೆ ನನ್ನ ಹೊರತಾಗಿ ಬೇರೆ ಮನಸ್ಸಿಲ್ಲ ಅಂತ ನೀನು ಅಂದಿಲ್ಲ, ಮತ್ತು ಶೋಕ ಪರಾಯಣನಾಗಿದ್ದಾನೆ ಅಂತ ನಂಗೆ ತುಂಬಾ ದುಃಖವಾಗ್ತಾ ಇದೆ. ಒಂದು ರೀತಿ ಸಂತೋಷವೂ ಆಗ್ತಾ ಇದೆ. ಯಾಕೆ ಸಂತೋಷ? ನನ್ನಲ್ಲಿಯೇ ಮನಸ್ಸಿಟ್ಟಿದ್ದಾನೆ, ನನ್ನ ಬಗ್ಗೆ ಇದಾಗಿದ್ದಾನೆ ಸಂತೋಷ. ರಾಮನ ದುಃಖ ಆಗ್ತಾ ಇದೆಯಲ್ಲ, ನನ್ನ ದುಃಖ ರಾಮನ ದುಃಖವಾಗಬಾರ್ದು, ಅದೇ ನನ್ನನ್ನು ಮರಿಬಾರ್ದು, ನನ್ನನ್ನು ಇರ್ಬೇಕು. ರಾಮನ ಎಷ್ಟು ಪ್ರಾಣ ಅಂದ್ರೆ ಸೀತೆಗೆ ಸರ್ವಸ್ವವನ್ನು ಶೋಕ ಹಂಚಿದಾಳೆ ಅಷ್ಟರ ಮಟ್ಟಿಗೆ. ಹಾಗಾಗಿ ಸೀತಾರಾಮರ ಒಂದು ಹೃದಯದ ಬೆಸಿಗೆ ಇದೆಯಲ್ಲ, ಆ ಸಂಬಂಧ ಜಗತ್ತಿನಲ್ಲಿ ಹೋಲಿಕೆ ಅದಕ್ಕೆ ಇದು ಕೊಡಕ್ ಬರಲ್ಲ, ಏನ ಉದಾಹರಣೆ ಕೊಡಕ್ ಬರಲ್ಲ. ಅಂಥ ಒಂದು ಅನ್ಯೋನ್ಯತೆ, ಅಂಥ ಪ್ರೇಮ, ಅಂಥ ದಾಂಪತ್ಯ ಜಗತ್ತಲ್ಲಿ ಇನ್ನು ಹಿಂದೆ ಇಲ್ಲ, ಮುಂದೆ ಬರೋಲ್ಲ. ಅಂಥ ದಾಂಪತ್ಯ ಅದು ಸೀತಾರಾಮರ ದಾಂಪತ್ಯ. ನನಗೆ ಸೀತಾರಾಘವಯೋ ನಿರಾಹದಮಯ ದೇವಾಜಿತಮ್ಮನ್ ಬೆಳಮ್ಮಂತ ಆ ವಿವಾಹ ಅಷ್ಟಕದಲ್ಲಿ ಸೀತಾರಾಮರಂತೆ ಇರಲಿ ಈ ವಧುವರರು ಅಂತ ಅಪೇಕ್ಷೆ ಪಡ್ತಾರೆ. ಸೀತಾರಾಮರಂತೆ ಅವರ ಹೃದಯ ಬೇಸಿಗೆ ಬಸ್ಕೊಂಡಿರಲಿ, ಅಷ್ಟು ಅನ್ಯೋನ್ಯತವಾಗಿರಲಿ, ಅಷ್ಟು ಪ್ರೇಮದಿಂದ ಇರಲಿ ಅಂತೇಳಿ ಎಲ್ಲರೂ ಕೂಡ ಸೀತಾರಾಮರಿಗೆ ಹೋಲಿಸ್ತಾರೆ ಈ ವಧುವರರನ್ನ. ಹಾಗಿರಲಿ, ಅಷ್ಟು ಸಂತೋಷವಾಗಿರಲಿ ಅಂತ. ಐಶ್ವರ್ಯದಲ್ಲಾಗಲಿ ಮಹಾ ದುಃಖದಲ್ಲಾಗಲಿ ಇಂಧಾತನೇ ಮನುಷ್ಯನನ್ನ ಹಗ್ಗದಿಂದ ಬಿಗಿದು ಎಳೆದುಕೊಂಡು ಹೋಗ್ತಾ ಇದ್ದಾನೆ. ಸುಖ ದುಃಖಗಳು ನಮ್ಮ ಅಧೀನ ಅಲ್ಲ, ಏನ್ ಮಾಡಕ್ಕಾಗತ್ತೆ ಆಂಜನೇಯ? ನನಗಿಂಥ ಸ್ಥಿತಿ ನಾನ್ ಬರ್ಬೇಕಾ? ನಾನು ಅಂಥ ಪಾಪ ಮಾಡಿದೀನಾ? ಅಂತ ರಾಮಚಂದ್ರನಿಗೆ ಈ ರೀತಿ ದುಃಖ ಬರ್ಬೇಕಾ? ಅವ್ನು ನಿದ್ದೆ ಬಿಟ್ಟು ಊಟ ಬಿಟ್ಟು ನನ್ನನ್ನು ದುಃಖ ಹೀಗಾಗ್ಬೇಕಾ? ಏನು ಆಂಜನೇಯ ಈ ರೀತಿ ಮಾರುತಿ ರಾಮನಿಗೆ ಹೀಗೆ ದುಃಖ ಬರ್ಬೇಕು ಅಂದ್ರೆ ಅರ್ಥ ಏನಪ್ಪ? ನಿಜವಾಗಿಯೂ ಪ್ರತಿಯೊಬ್ಬ ಮನುಷ್ಯನು ತನ್ನ ತನ್ನ ಕರ್ಮದ ಪಾಶಕ್ಕೆ ಸುಖ ಹಾಕೊಂಡು ಒದ್ದಾಡ್ತಾ ಇದ್ದಾನೆ ಎಂದು ಇದೇ ಗುರುತುಕಪ್ಪ. ಆ ವಿಧಾತ ಬ್ರಹ್ಮ ಎಲ್ಲರಿಗೂ ಅವರ ಆ ಪಾರ್ಧ ಅನ್ನುವಂತ ಹಗ್ಗವನ್ನು ಕಟ್ಟಿ ಎಳ್ಕೊಂಡು ಎಲ್ಲಾ ತರ ದುಃಖನು ಉಣ್ಣಿಸ್ತಾ ಇದ್ದಾನೆ. ವಿಧಿನ್ನೂನ ಅಸಂಹಾರ್ಯ ಪ್ರಾಣಿನಾಂ ಪ್ಲವಗೋತ್ತಮ ಸೌಮಿತ್ರಿಂ ಮಾಂಚರಾಮಂಚ ವ್ಯಸನೈ ಪಶ್ಯ ಮೋಹಿತ. ವಿಧಿ ನೂನಂ ಅಸಂಹಾರ, ನಿಜವಾಗಿಯೂ ವಿಧಿಯನ್ನ ಅಂದ್ರೆ ಹಣೆಯ ಬರವನ್ನ ಯಾರಿಗೂ ಮೀರಕ್ಕಾಗಲ್ಲಪ್ಪ ಮಾರುತಿ ಆಂಜನೇಯ, ಯಾರಿಗೂ ಆ ದೈವವನ್ನು ಮೀರಿ ನಡ್ಕೊಳಕ್ಕಾಗಲ್ಲ. ನಮ್ಮ ಅವಸ್ಥೆನು ನೋಡು, ರಾಮ ಲಕ್ಷ್ಮಣ ಅವರಿಬ್ಬರ ಮೂರರ ವ್ಯವಸ್ಥೆ ನೋಡು, ಹೇಗಿದ್ವಿ ನಾವು? ಎಷ್ಟು 13 ವರ್ಷ ತುಂಬಾ ಚೆನ್ನಾಗಿದ್ವಿ ಕಣಪ್ಪ, ಎಷ್ಟು ಇದಾಗಿದ್ವಿ. 13ನೇ ವರ್ಷ ಕಳಿತಪ್ಪ, ಆರಂಭದಲ್ಲಿಯೇ ಇಂಥ ಘೋರ ಸ್ಥಿತಿ ಬರ್ಬೇಕಾ? ನನಗೆ ಈ ರೀತಿ ಆಗ್ಬೇಕಾ ನೋಡು? ನಾನು ಇಲ್ಲಿ ಬಂದಿದ್ದೇನೆ, ನನಗೆ ದುಃಖವಾಗಿದ್ದೇನೆ, ಅವರಿಬ್ರು ಒದ್ದಾಡ್ತಾ ಇದ್ದಾರೆ, ಆ ರಾಮಚಂದ್ರ ಒದ್ದಾಡ್ತಾ ಇದ್ದಾರೆ ಅಂತ ಹೇಳಿದೆಯಲ್ಲ, ಅದಕ್ಕೆ ಕೇಳ್ಕೊಂಡು ನನ್ಗೆ ಕಳ್ಕೊಳಕ್ಕೆ ಆಗ್ತಿಲ್ಲ, ಅಷ್ಟು ದುಃಖ ಆಗ್ತಾ ಇದೆ. ರಾಮ ಒದ್ದಾಡ್ತಾ ಇದ್ದಾರೆ ಅಂತ ಹೇಳಿ ಲಕ್ಷ್ಮಣ ನೆಮ್ಮದಿ ಇಲ್ಲ, ಅಯ್ಯೋ ನಮ್ಮಣ್ಣ ನಿದ್ದೆ ಮಾಡಲ್ಲ, ಅಯ್ಯೋ ನಮ್ಮಣ್ಣ ಏನು ತಿನ್ನಲ್ಲ, ಅಯ್ಯೋ ನಮ್ಮಣ್ಣ ಏನಕ್ಕೂ ಮಾತಾಡಲ್ಲ, ಯಾವಾಗಲೂ ಸಪ್ಪಗಿರ್ತಾನೆ, ನಂಗೆ ನೋಡಕ್ಕಾಗಲ್ಲ ಮಣ್ಣ ಅಂತ ಹೇಳಿ ಲಕ್ಷ್ಮಣ ಅಳ್ತಾನೆ. ಯಾವಾಗ ಅಣ್ಣನಿಗೆ ಸ್ವಲ್ಪ ದುಃಖ ಆದರೂ ಲಕ್ಷ್ಮಣನಿಗೆ ತರ್ಕೋಕ್ಕಾಗಲ್ಲ. ರಾಮನಿಗೆ ಒಂದು ಕ್ಷಣಕಾಲ ಸೀತೆ ಮರೆಯಾದ್ರೂ ಅವನು ತರ್ಕೊಳಕ್ಕಾಗಲ್ಲ. ಸೀತೆಗೆ ಈಗ ರಾಮನಿಗೆ ನಾನು ಹೆಂಗ್ ಬದುಕೋದು ಅಂತ ಹೇಳಿ ಸೀತಾದೇವಿ ಆ ರೀತಿ ಒದ್ದಾಡ್ತಾನೆ. ಏನಪ್ಪ ಇದು ಆ ಮಾರುತಿ, ಎಂತಪ್ಪ ಕರ್ಮದ ವಿಲಾಸ ಇದು, ಇದು ಆಟ ವಿಧಿ ಆಟ. ಶೋಕಸ್ಯಾಸ್ಯ ಕಥಾಪಾರಂ ರಾಘವೋಧಿಗಮಿಷ್ಯತಿ ಪ್ಲವಮಾನ ಪರಿಶ್ರಾಂತೋ ಹತನೌ ಸಾಗರೇ ಯಥಾ. ಹೇಳಪ್ಪ ಈ ಶೋಕ ಸಾಗರದಲ್ಲಿ
ಮುಳುಗೋಗಿದಂತಹ ರಾಮಚಂದ್ರ ಯಾವಾಗ ದಾಟ್ತಾನೆ ಹೇಳಪ್ಪ? ಸಮುದ್ರ ಮಧ್ಯದಲ್ಲಿ ದೋಣಿ ಮುಳುಗಿದವನು ಈಜುತ್ತ ಯಾವಾಗ ಕಷ್ಟಪಟ್ಟು ದಡ ಸೇರುವ ಹಾಗೇನೆ ರಾಮಚಂದ್ರ ಈ ಶೋಕ ಸಾಗರದಿಂದ ಯಾವಾಗ ಮೇಲೆ ಬರ್ತಾನೆ? ಬೇಗ ನನ್ನನ್ನು ಕಂಡು ನನ್ನೊಡನೆ ಸೇರಿ ಆನಂದವಾಗಿ ಯಾವಾಗ ಇರ್ತಾನೆ, ಇದು ಯಾವಾಗ ಆಗುತ್ತೆ ನಿನ್ಗೆ ಗೊತ್ತಾ? ನೀನು ಹೇಳಪ್ಪ, ನೀನು ಬೇಗ ರಾಮಚಂದ್ರನಿಗೆ ದುಃಖ ಪರಿಹಾರವಾಗಲಿ, ಶೋಕ ಪರಿಹಾರವಾಗಲಿ, ಬೇಗ ರಾಮಚಂದ್ರ ನೆಮ್ಮದಿಯಿಂದ ಇರುವಂತಾಗಲಿ. ರಾವಣಂ ಲಂಕಾ ಮುನ್ಮೂಲಿತಾಂ ಕೃತ್ವಾ ಕದಾ ದ್ರಕ್ಷ್ಯತಿ ಮಾಂ ಪತಿಃ. ರಾಮಚಂದ್ರ ಬೇಗ ಬಂದ್ಬಿಟ್ಟು ಈ ರಾಕ್ಷಸರೆಲ್ಲರನ್ನು ಸಂಹಾರ ಮಾಡಿ ಈ ರಾವಣನ ಸೀಳ್ಬಿಟ್ಟು ಲಂಕೆಯನ್ನೇ ಕಿತ್ತಾಕ್ಬಿಟ್ಟು ವಾಶ್ ಔಟ್ ಮಾಡಿ ಯಾವಾಗ ನನ್ನನ್ನು ರಾಮಚಂದ್ರ ನೋಡ್ತಾನಪ್ಪ, ನಾನು ಯಾವಾಗ ರಾಮಚಂದ್ರ ನೋಡ್ತೀನಿ ಮಾರುತಿ ಅಂತ ಕಾಲ ಬರುತ್ತ ಬೇಗ. ಅಯ್ಯೋ ನಂಗೆ ಒಂದೊಂದು ದಿನವೂ ಕೂಡ ತುಟು ಯುಗಾಯತೆಯಿಂದ ಒಂದೊಂದು ದಿನವೂ ಯುಗ ಆಗ್ತಾ ಇದೆ ರಾಮಚಂದ್ರ ನೋಡ್ದೇನೆ, ನನ್ನ ಕಾಲ ಕಳೆಯಕ್ಕೆ ಆಗ್ತಾ ತುಂಬ ಕಷ್ಟ ಆಗ್ತಾ ಇದೆ ಕಪ್ಪ, ರಾಮಚಂದ್ರ ನೋಡ್ಬೇಕು, ನಮಗೂ ಬಹಳ ಹಂಬಲ ಆಗ್ತಾ ಇದೆ, ಯಾವಾಗ ಕಾಣ್ತೀನಿ ರಾಮ ನನ್ನ ಯಾವಾಗ ಕಾಣ್ತಾನೆ? ಅಯ್ಯೋ ಏನಪ್ಪ ಇಂಥ ಸ್ಥಿತಿ ಬಂದ್ಬಿಡ್ತು ನಮಗೆ. ಸವಾಚ್ಯವೇದಿ ಯಾವದೇ ವನ ಪೂರ್ಯತೆ ಅಜಂ ಸಂವತ್ಸರ ಕಾಲಸ್ತಾವಧಿ ಮಮ ಜೀವಿತ. ಬೇಗ ಹೋಗ್ಬಿಟ್ಟು ನೀನು ಹೇಳು ರಾಮಚಂದ್ರನಿಗೆ, ರಾಮ ಹೇಳ್ಬಿಟ್ಟು ನಾನು ಈ ಎರಡು ತಿಂಗಳಿದೆ, ಈ ಎರಡು ತಿಂಗಳು ತುಂಬುದೊಳಗೆ ಬೇಗ ಬಂದು ರಾಮಚಂದ್ರ ಇನ್ನ ರಾಕ್ಷಸ ಸಂಹಾರ ಮಾಡಿ ರಾವಣ ಸಂಹಾರ ಮಾಡಿ ನನ್ನನ್ನು ಕರ್ಕೊಂಡು ಹೋದ್ರೆ ಉಂಟು, ಇಲ್ಲದೆ ಹೋದ್ರೆ ಗಡಿ ಕೊಟ್ಟಿದ್ದಾನೆ, ಆ ಗಡಿ ಮುಗಿದು ಕೊಡ್ಲಿಲ್ಲ ಅವತ್ತೆ ನನ್ನನ್ನು ಕಡ್ದು ಬಿಟ್ಟು ಅವತ್ತಿನ ಊಟಕ್ಕೆ ನನ್ನ ಇದು ಮಾಡಿಬಿಡ್ತಾರೆ, ನನ್ನ ತಿಂದು ಹಾಕ್ಬಿಡ್ತಾರೆ. ಆದ್ರಿಂದ ಅಷ್ಟೇ ನಂಗೆ ಬದುಕಿರೋದು, ಎರಡು ತಿಂಗಳೊಳಗೆ ಬೇಗ ಬರೋಕ್ಕೆ ಹೇಳಪ್ಪ, ಬೇಗ ಹೋಗ್ಬಿಟ್ಟು ರಾಮಚಂದ್ರನ ಕರ್ಕೊಂಬಾ ಅಂತ ಸೀತಾದೇವಿ ಹಲುಕ್ತಾ ಇದ್ದಾಳೆ. ಹೇಳಪ್ಪ ಹೇಳು ರಾಮಚಂದ್ರ ತಿಳಿಸು ಅಂತ. ವರ್ತತೆ ದಶಮೋ ಮಾಸೋ ದೌತುಶೇಷೌ ಪ್ಲವಂಗಮ ರಾವಣೇನ ನೃಶಂಸೇನ ಸಮಯೋ ಯಃ ಕೃತೋ ಮಮ. ಹೇಳ್ಬಿಟ್ಟೇನೆ ಅಲ್ಲಿ ಹತ್ತು ತಿಂಗಳಾಯ್ತು ನಾನು ಇಲ್ಲಿ ಬಂದು, ಇನ್ನು ಎರಡೇ ತಿಂಗಳು ಉಳಿದಿರೋದು, ಒಂದು ಸಂವತ್ಸರ ಕಾಲ ಕೊಟ್ಟಿದ್ದೀನಿ ನನ್ನನ್ನು ಬರೆಸೋದಕ್ಕೆ, ಯೋಚನೆ ಮಾಡು, ಒಂದು ಸಂವತ್ಸರವಾದರೂ ನೀನು ಒಪ್ಪದೆ ಹೋದ್ರೆ ಕಳೆದು ಬಿಡ್ತೀನಿ ಅಂತ ಹೇಳಿದ್ದಾನೆ. ಇನ್ನು ಎರಡು ತಿಂಗಳು ಉಳಿದೇ ಕಣಪ್ಪ, ಆ ಮಹಾಕ್ರೂರಿ ರಾವಣ ನಮ್ಮ ಶರತ್ ಹಾಕ್ಬಿಟ್ಟು ಗಡಿ ಹಾಕ್ಬಿಟ್ಟಿದ್ದಾನೆ, ಏನ್ ಮಾಡೋಕು ಹೇಸಲ ಅವನು, ಅಂತ ದುಷ್ಟ ಅವನು, ಅದರಿಂದ ಬೇಗ ರಾಮನ್ ಬರೋಕ್ಕೆ ಏರ್ಪಾಡು ಮಾಡು, ರಾಮ ಬರಲಿ ಬೇಗ. ವಿಭೀಷಣೇನ ಚ ಭ್ರಾತ್ರ ಮಮ ನಿರ್ಯಾತನಂ ಪ್ರತಿ ಅನುನೀತ ಪ್ರಯತ್ನೇನ ನ ಚ ತತ್ ಕುರುತೇ ಮತಿ. ಇದು ಹೆಂಗ ಗೊತ್ತಾಯ್ತು ಪ್ರಸೀತೆಗೆ? ವಿಭೀಷಣ ಪ್ರತಿನಿತ್ಯ ರಾವಣ ಹತ್ರ ಹೋಗ್ಬಿಟ್ಟು ಕೊಟ್ಟು ಕಳಿಸ್ಬಿಡು ಬೇಡ, ಸೀತೆಯನ್ನ ರಾಮನ ಹತ್ರ ತಲುಪಿಸ್ಬಿಡು, ಹೋಗ್ಬಿಟ್ಟು ತಪ್ಪಾಯ್ತು ಅಂತ ಹೇಳ್ಬಿಟ್ಟು ರಾಮನ ಒಪ್ಪಿಸ್ಬಿಟ್ಟು ರಾಮನ ಕಾಲು ಹಿಡಿದ್ಬಿಡು, ರಾಮ ಕ್ಷಮಿಸ್ತಾನೆ ಅಂತ ದಿನ ಅವ್ನು ಹೇಳಿದ್ರು ಕೂಡ ಏನ್ ಮಾಡಿದ್ರು ದುಷ್ಟ ಕೊಡ್ತಾ ಇಲ್ಲ ಕಳ್ಸ್ಕೊಡ್ತಾ ಇಲ್ಲ. ಈ ಸೀತೆಗೆ ಇದು ಹೇಗೆ ಗೊತ್ತಾಯ್ತು? ಸುಜೇಟ ದಿನ ಬಂದು ಹೇಳಪ್ಪ, ಸುಜೇಟ ಸ್ವಪ್ನ ಬಂದು ಹೇಳಪ್ಪ, ಇದೆಲ್ಲ ಏನ್ ಕಥೆ ಬಂದೆ? ಏನು ಈ ಕಥೆ ಬಂದೇ ಇಲ್ಲಪ್ಪ, ಸುಜೇಟ ಬಂದು ಹೀಗೆ ಹೇಳಿದ್ರು ಎಲ್ಲಿದೆ ಕಥೆ? ವಿಭೀಷಣ ಮಾತ್ರ ಅವ್ರ ತಮ್ಮನೇ ಮಮ ನಿರ್ಯಾತನ ನನ್ನ ಕಳ್ಸ್ಕೊಳ್ಳೋ ವಿಷಯಕ್ಕೆ, ಏ ರಾವಣ ಖಂಡಿತ ಪರಪತ್ನಿ ಇಟ್ಕೊಳ್ಳೋ ಯೋಗ್ಯವಲ್ಲ ಕಣೋ, ಖಂಡಿತ ನಿಂಗೆ ಒಳ್ಳೇದರ ಶ್ರೇಯಸ್ಕರ ಅಲ್ಲ, ಬೇಡ ಕಳ್ಕೊಟ್ಕೊಳ್ಬಿಡು. ರಾಮಚಂದ್ರ ಮಹಾಧರ್ಮಾತ್ಮ, ಮಹಾಕರುಣಾತ್ಮ, ಮಹಾದಯಾಮಯಾಮನು, ಈಗಲಾದ್ರೂ ರಾಮಚಂದ್ರ ನಾನು ಮಾಡಿದ ತಪ್ಪಾಯ್ತು, ಕ್ಷಮಿಸ್ಬಿಡಪ್ಪ, ನನ್ನದೇನೋ ಅವಿವೇಕದಿಂದ ಮಾಡಿಬಿಟ್ಟೆ, ಒಬ್ಬನ ಪತ್ನಿ ತಗೋಪ್ಪ ನಾನು ಏನು ಮಾಡಿಲ್ಲಪ್ಪ ಅಂತ ಹೋಗಿ ಆ ಪತ್ನಿಯನ್ನು ಅವಳಿಗೆ ಒಪ್ಪಿಸ್ಬಿಟ್ಟು ರಾಮಚಂದ್ರ ಕಾಲು ಹಿಡ್ಕೊಂಬಿಡು. ಈಗಲೂ ರಾಮಚಂದ್ರ ಕ್ಷಮಿಸ್ತಾನೆ, ಮಹಾದಯಾವಂತ ಕರುಣಾವಂತ, ಯೋಚನೆ ಮಾಡಬೇಡ ಅಂಥೇಳಿ ದಿನಾ ಹೇಳ್ತಾ ಇದ್ದಾನೆ. ಹೇಳಿದ್ರು ಕೂಡ ಈ ಪುಣ್ಯಾತ್ಮ ಈ ದುಷ್ಟಾತ್ಮ ಏನ್ ಮಾಡಿದ್ರು ನಾನು ಕಳ್ಸ್ಕೊಳ್ತಾ ಇಲ್ಲ, ಏನ್ ಮಾಡಿದ್ರು ನಾನು ಬೀಳ್ಕೊಡ್ತಾ ಇಲ್ಲ. ಮಮ ಪ್ರತಿ ಪ್ರಧಾನಂ ಹಿ ರಾವಣಸ್ಯ ನರೋಚತೆ ರಾವಣಂ ಮಾರ್ಗದೇ ಸಂಖ್ಯೆ ಮೃತ್ಯು ಕಾಲವಶಂಗತಂ. ಏನ್ ಮಾಡಿ ನನ್ನ ವಾಪಸ್ ಕೊಡೋದ್ರಲ್ಲಿ ಯೋಚನೆ ಮಾಡ್ತಿಲ್ಲ, ಆ ಚಿಂತೆಯೇ ಇಲ್ಲ. ಆದರೆ ರಾವಣನಿಗೆ ಬಹುಶಃ ಈ ಸದ್ಯದಲ್ಲಿಯೇ ಈ ಯುದ್ಧ ಆಗುತ್ತಲ್ಲ, ಅಲ್ಲಿ ಕಾಲವಶನಾಗ್ತಾನೆ, ಆ ಮೃತ್ಯು ವಶನಾಗ್ತಾನೆ, ಸಾಯೋದಕ್ಕೆ ಅವನಿಗೆ ಇಷ್ಟೆಲ್ಲ ಹಠ ಮಾಡ್ತಿರೋದು, ಆ ಸತ್ ಹೋಗ್ತಾನೆ, ಇದೆಲ್ಲ ಅನುಮಾನ ಇಲ್ಲ ಅಂತ. ನಂಗೆ ಹೆಂಗ್ ಗೊತ್ತಾಯ್ತು, ನಂಗೆ ಹೆಂಗ್ ಗೊತ್ತಾಯ್ತು ವಿಷಯ ಅಂತ? ಜ್ಯೇಷ್ಠ ಕನ್ಯಾ ನಲ ನಾಮ ವಿಭೀಷಣ ಸುತಾ ಕಪೇ ತಜಾ ಮಮೇದಮಾಖ್ಯಾತಂ ಮಾತ್ರ ಪ್ರತಿ ಪ್ರಹಿಯತ ಸ್ವಯಂ. ವಿಭೀಷಣನಿಗೆ ಅನಲೆ ಅಂತ ಒಬ್ಬ ಹಿರಿ ಮಗಳಿದ್ದಾಳಂತೆ, ಆ ಹಿರಿ ಮಗಳ ಬಂದು ಅವಳು ತನ್ನ ತಾಯಿಯ ಮಾತಿನ ಮೇಲೆ ಇಲ್ಲಿಗೆ ಬಂದು ನನಗೆ ಈ ವಿಷಯ ಹೇಳಿದಾಳೆ. ಅನಲ ಅಂತ ಒಬ್ಬ ಹೆಸರು ಅಂತ ಅವಳಿಗೆ, ಅನಲ ಅಂದ್ರೆ ಬೆಂಕಿ, ವಿಭೀಷಣ ಮಗಳ ಹೆಸರು ಅನಲೆ ಅಂತೆ, ಅದು ಹಿರಿ ಮಗಳಂತೆ. ಅವಳು ತನ್ನ ತಾಯಿಯ ಮಾತಿನ ಮೇಲೆ ಅಂದ್ರೆ ತಾಯಿಯ ಒಪ್ಪಿಗೆ ತಗೊಂಡು ನಾನು ಒಂದ್ಸಲ ಸೀತೆ ಕಂಡು ಬರ್ತೀನಿ ಒಂದ್ಸಲ. ಇವೆಲ್ಲ ಯಾರ ರಾಕ್ಷಸಿಗೆ ಸ್ವಲ್ಪ ಊಟಕ್ಕ ಗಿಟ್ಟಕ್ಕ ಹೋದಾಗ ಒಬ್ಳೆ ಬಂದ್ಬಿಟ್ಟು
ನಮ್ಮಪ್ಪ ಹೇಳ್ತಾ ಇದ್ದಾನೆ, ನಮ್ಮ ದೊಡ್ಡಪ್ಪ ಹತ್ರ ಕೊಟ್ಕೊಳ್ಸು ಅಂತ ಹೇಳ್ತಿದ್ದಾನೆ. ಆದ್ರೂ ಕೂಡ ನಮ್ಮ ದೊಡ್ಡಪ್ಪ ಕೇಳ್ತಾ ಇಲ್ಲಮ್ಮ, ಏನ್ ಮಾಡೋದು, ಇಂಥ ದುಷ್ಟ ಬಿಡಿದ್ದಾರೆ ನಮ್ಮ ದೊಡ್ಡಪ್ಪ ಅಂತ ಹೇಳಿ ಆಮೇಲೆ ಬರ್ಮಿಕ್ ಸೀತೆ ದಿನ ಹೇಳ್ತಾಳೆ. ಇಲ್ಲ ಇದಕ್ಕೆ ವಿಜಯ ಹೇಳುದು ಶ್ರೇಷ್ಠ ಆಶಂಸೇಯಂ ಹರಿಶ್ರೇಷ್ಠ ಆಶಂಸೇಯಂ ಹರಿಶ್ರೇಷ್ಠ ಕ್ಷಿಪ್ರಮಾಂ ಪ್ರಾಪ್ಸ್ಯತೇ ಪರಿಹಿ ಅಂತರಾತ್ಮ ಹಿಮೇಶು ತಸ್ಮಿಂಶ್ಚ ಬಹವೋ ಗುಣಾಃ. ಮೂಲಪ್ಪ ಕೃಪಿಶ್ರೇಷ್ಠ ವಾಂದರೋತ್ತಮ ಆಂಜನೇಯ, ಶೀಘ್ರದಲ್ಲಿ ನನ್ನ ಪತಿಯು ನನ್ನನ್ನು ಬಿಡಿಸ್ಕೊಳ್ತಾನೆ ಅಂತ ನನ್ನ ಅಂತರಾತ್ಮ ಹೇಳ್ತಾ ಇದೆ. ನನ್ನ ಸಿಕ್ಸ್ತ್ ಸೆನ್ಸು, ನನ್ನ ಒಳಗಿರುವ ಆತ್ಮ ಯೋಚನೆ ಮಾಡಬೇಡ, ಸದ್ಯದಲ್ಲಿ ಬರ್ತಾನೆ, ನಿನ್ನ ಪತಿ ಬರ್ತಾನೆ, ನಿನ್ನನ್ನು ಕರ್ಕೊಂಡು ಹೋಗ್ತಾನೆ, ಯೋಚನೆ ಮಾಡಬೇಡ, ನನ್ನ ಅಂತರಾತ್ಮ ಶುದ್ಧವಾಗಿದೆ. ನಾನು ರಾಮನ ಹೊರತಾಗಿ ಸ್ವಪ್ನದಲ್ಲೂ ಬೇರೆಯವರನ್ನ ನಾನು ವಸಿದವಳಲ್ಲ, ಇಷ್ಟಪಟ್ಟವಳಲ್ಲ. ನನಗೆ ರಾಮಚಿಂತನೆಯೇ ಯಾವಾಗಲೂ ಇರೋದ್ರಿಂದ ನನ್ನ ಅಂತಃಕರಣ ಪರಿಶುದ್ಧವಾಗಿದೆ. ಹಾಗಾಗಿ ಶ್ರೀರಾಮನು ಅತ್ಯಂತ ಗುಣಶಾಲಿ, ಅವನು ಬಂದು ನನ್ನನ್ನು ಕರ್ಕೊಂಡು ಹೋಗಿಯೇ ಹೋಗ್ತಾನೆ ಅಂತ ನನ್ನ ಒಳ ಮನಸ್ಸು ದಿನ ನನಗೆ ಧೈರ್ಯ ಕೊಡ್ತಾ ಇದೆ. ಯೋಚನೆ ಮಾಡಬೇಡ, ಸಮಾಧಾನ ಮಾಡ್ಕೊ, ಏನು ಹೆಚ್ಚಿಗೆ ದಿವಸ ಇಲ್ಲ. ಆಯ್ತು, ಆಲ್ಮೋಸ್ಟ್ ಆರಲ್ಲಿ ಐದು ಭಾಗ ಕಾಲ ಆಯ್ತು. ಹತ್ತು ತಿಂಗಳು ಅಂದ್ರೆ ಹನ್ನೆರಡು ಆರು ಭಾಗ ಮಾಡಿದ್ರೆ ಎರಡು ತಿಂಗಳು ಅಂತಾನೆ, ಐದು ಭಾಗ ಒಂದು ಭಾಗ ಇದೆ, ಬಂದ್ಬಿಡ್ತಾನೆ, ಏನ್ ವಿಷಯ ಬಿಡ. ಚತುರ್ದಶ ಸಹಸ್ರಾಣಿ ಪೌರುಷಂ ಸತ್ವಮಾನುಷಂ ಸ್ಯಂ ಕೃತಜ್ಞತಾ ವಿಕ್ರಮಶ್ಚ ಪ್ರಭಾವಶ್ಚ ಸಂತಿ ವಾನರ ರಾಘವೇ. ಗೊತ್ತು ಸೀತೆಗೆ, ಹೇ ವಾನರ ಆಂಜನೇಯ, ರಾಮಚಂದ್ರನಲ್ಲಿ ಯಾವಾಗಲೂ ಉತ್ಸಾಹ, ಉತ್ಸಾಹ ಯಾವತ್ತೂ ಕುಗ್ಗೋದಿಲ್ಲ. ಪೌರುಷತ್ವ ಪರಾಕ್ರಮ ಅದು ಯಾವತ್ತಿಗೂ ಮಾಸೋದಿಲ್ಲ. ಸತ್ವ ಬಲ ಮತ್ತು ಆನುಶಂಸ ಅಂದ್ರೆ ಮಾರ್ಧವತೆ, ಕೃತನ ಇಲ್ಲದೆ ಇರೋದು, ಮತ್ತು ಕೃತಜ್ಞತೆ ಯಾವಾಗಲೂ ಪರೋಪಕಾರ ಸ್ವಭಾವ, ಕೃತಜ್ಞತೆ ಇರೋದು, ಪರಮ ಪರಾಕ್ರಮ ಯುದ್ಧದಲ್ಲಿ ವಿಕ್ರಮ, ಈ ಪ್ರಭಾವ, ಇಷ್ಟು ಗುಣವೂ ರಾಮನ ಮೂರ್ತಿವಂತಾಗಿದೆ. ರಾಮನಲ್ಲಿ ಅಷ್ಟು ಪರಿಪೂರ್ಣವಾಗಿದೆ. ಹಾಗಾಗಿ ರಾಮಚಂದ್ರನಿಗೆ ಯುದ್ಧದಲ್ಲಿ ಪರಾಜಯವಾಗುತ್ತೆ ಸ್ವಲ್ಪ ಅದೆಲ್ಲ ಯೋಚನೆ ಮಾಡಿಲ್ಲ. ಅದು ರಾಮಚಂದ್ರ ಬರಬೇಕು, ಬಂದ ಅಂದ್ರೆ ನನಗೆ ಆಯ್ತು, ರಾಮ ಸಿಕ್ಕದ, ರಾಮಚಂದ್ರ ನಾನು ಸೇರ್ಕೊಳ್ತೀನಿ, ನನಗೆ ಬರೋಕ್ಕೆ ಅವಕಾಶ ಇಲ್ಲ. ಯಾಕೆ ಮೂರು ಯೋಜನೆ ಸಮುದ್ರ ಇದೆ, ಈಗ ದಾಟಿ ಬರ್ಬೇಕಲ್ಲ, ಅದು ಮಧ್ಯೆ ದೊಡ್ಡ ಕಷ್ಟ. ಇನ್ನೇನು ಕಾಂಪೌಂಡ್ ಆದ್ರೂ ಹತ್ತಿ ಹಾರು ಬರ್ಬೋದು, ನೂರು ಯೋಜನೆ ಸಮುದ್ರ ಹೆಂಗ್ ದಾಟಿ ಬರೋದು. ಸಹಸ್ರಾಣಿ ರಾಕ್ಷಸಾನಾಂ ಜಘಾನಃ ಜಘಾನಯ ಜನಸ್ಥಾನೇ ವಿನಾ ಭ್ರಾತ್ರ ಕಸ್ತಸ್ಯ ನೋ ದ್ವಿಜೇತ್. ನೋಡು, ಆ ಜನಸ್ಥಾನದಲ್ಲಿ ನನ್ನ ಪತಿ ರಾಮಚಂದ್ರ 14,000 ರಾಕ್ಷಸರನ್ನ ಒಬ್ಬನೇ ಕೂತ್ಕೊಂಡು ವಿನಾ ಭ್ರಾತ್ರ ಯಕ್ಷನೂ ಸಹಾಯ ಬರಲಿಲ್ಲ. ನಮ್ ಬೇಡ ಅಂದ್ರು ಬರ್ತಿದ್ದ ಅವನು ಸೀತೆ ನೋಡ್ಕೊಂಡು ಕಲಿಸಿ ಆ ಅಂತ ಸಸ್ಯ ಅನ್ನೋದು ಅವನ ಯಾವ ಶಕ್ತಿ ತಾನೆ ಅಂತ ರಾಮನ್ ನೋಡಿದ ಉದ್ಯೋಗ ಕೊಡೋದಿಲ್ಲ. 14,000 ರಾಕ್ಷಸರನ್ನ ಎಕ್ಕಡ ಇದೆಯೋ ಕಾಲಲ್ಲಿ, ಚಪ್ಪಲಿಯೂ ಇಲ್ಲ ಕಾಲದಲ್ಲಿ, ಅಂಥ ನೆಲದ ಮೇಲೆ ನಿಂತ್ಕೊಂಡು ಪುಣ್ಯಾತ್ಮ ಒಂದು ಕೇವಲ ಒಂದು ಕೋದಂಡ ಸಮಸ್ಯೆಯಿಂದ ಎಲ್ಲನೂ ಮುಚ್ಚು ನೂರು ಮಾಡ್ದ ಅಂದ್ರೆ ಅವನ ಪರಾಕ್ರಮಕ್ಕೆ ಹೋಲಿಕೆ ಉಂಟೆ? ಅವನ ಪರಾಕ್ರಮಕ್ಕೆ ಸರಿಸಾಟಿದ್ದಾರೆಯೇ? ಯಾವ ಶತ್ರು ರಾಮನ ಮುಂದಿಲ್ಲ. ಆ ಒಂದು ವಿಶ್ವಾಸ ಸೀತೆಗೆ ಪೂರ್ತಿ ಇದೆ. ರಾಮ ನನ್ನ ಪತಿ, ನನ್ನ ನನ್ನ ಗಂಡ, ಲೋಕೋತ್ತರವಾದ ವೀರ್ಯ, ಪರಾಕ್ರಮಿ, ವೀರ್ಯವಾನ್, ಅದರಲ್ಲಿ ಸಂಶಯ ಇಲ್ಲ. ಅದು ಬರ್ಬೇಕು ಅಷ್ಟೇ. ಪುಲೋಮಜ ಶಚೀಂದ್ರ, ಶಚಿದೇವಿ ದೇವೇಂದ್ರನ ಪರಾಕ್ರಮ ಯಾವ ರೀತಿ ನಡೆಸಿದ್ದಾಳೋ ನಾನು ರಾಮಚಂದ್ರನ ಪರಾಕ್ರಮ ನಡೆಸಿದ್ದೀನಿ. ಅವನ ಪ್ರಭಾವವನ್ನು ಬಲ್ಲವನ ಇದ್ದೀನಿ. ಅವನ ಪರಾಕ್ರಮಕ್ಕೆ ಯಾರನ್ನು ಹೋಲಿಕೆ ಕೊಡಬಿರೋದಿಲ್ಲ. ಅವನಿಗೆ ಏನು ಇದು ಮಾಡಿಕೊಳ್ಳೋದಿಲ್ಲ. ನಾವು ಯಾವ್ದಕ್ಕೂ ಜಗ್ಗವನಲ್ಲ, ಅವನ ಮಹಿಮೆ ಎಂಥದ್ದು ನನಗೆ ಗೊತ್ತು. ಶರಜಾಲಾಂಶುಮಾನ್ ಶೂರ ಕಪೇ ರಾಮ ರಾಮ ದಿವಾಕರ ಶತ್ರು ರಕ್ಷೋ ಮಜಂತೋ ಯಂ ಉಪಶೇಷನ್ ಉಪಶೇಷನ್ ನೈಷ್ಯತಿ. ದಿವಾಕರ ನನಗೆ ರಾಮನೆಂಬ ಸೂರ್ಯನು ಅಸ್ತಾವನ್ನುವಂತ ಜಾಲಗಳಿಂದ ಜಾಲಗಳ ಕೀಲಗಳಿಂದ ರಾಕ್ಷಸರೆಂಬ ನೀರನ್ನು ಒಣಗಿಸಿಬಿಡ್ತಾನೆ. ಅಂಥ ಪರಾಕ್ರಮ ರಾಮಚಂದ್ರ ನನಗೆ ಗೊತ್ತು, ರಾಮನ ಪರಾಕ್ರಮ ಎಷ್ಟೊಂದು ನನಗೆ ಗೊತ್ತು. ಆದರೆ ಅದಕ್ಕೆ ಅವಕಾಶ ಆಗ್ಬೇಕು ಅಷ್ಟೇ. ಸಂಜಲ್ಪವಾನ ಈ ರೀತಿ ಮಾತಾಡ್ತಾ ಇರ್ತಕ್ಕಂತಹ ಆ ಸೀತಾದೇವಿಯನ್ನ ರಾಮನಿಗೋಸ್ಕರವಾಗಿ ಶೋಕ ಕಲುಷಿದ. ಅಯ್ಯೋ ರಾಮಚಂದ್ರ ದೂರ ಬಿಟ್ಟ, ರಾಮಚಂದ್ರ ಹತ್ತು ತಿಂಗಳಿಂದ ನೋಡಿಲ್ಲ ಅಂದ್ರೆ ಹೆಂಗಾಗ್ಬೇಡ ಸೀತೆ ಪಾಪ, ಎಷ್ಟು ದುಃಖ ಆಗಿರ್ಬೇಡ. ಬಹಳ ಶೋಕದ ಕಲುಷಿದಾಗಿರ್ತಕ್ಕಂತಹ ಸೀತೆಯನ್ನು ನೋಡಿ ಆಂಜನೇಯ ಸ್ವಾಮಿ ಎರಡು ಕಡೆ ಗಳಗಳ ನೀರು ಇಳಿದೇ ಬಿಡ್ತು.
ಅಯ್ಯೋ ಅಮ್ಮ ಇಷ್ಟು ಅಳ್ತಾ ಇದ್ದಾಳೆ, ಅಮ್ಮನಿಗೆ ಇಷ್ಟು ದುಃಖ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಶ್ವ ಸಂಪೂರ್ಣ ನಯನವಾಗಿ ನಯನಾಂ ಉವಾಚ ವಚನಂ ಕಪಿ. ಕಪಿಯು ಆ ಸೀತಾದೇವಿಯನ್ನು ಕುರಿತು ಈ ರೀತಿ ಮಾತಾಡ್ತದೆ. ಅವಳೇ ಅಶ್ವಪೂರ್ಣ ನಯನ, ಅವಳು ಅಶ್ವ ಸಂಪೂರ್ಣ ನಯನಾಂ ಸೀತಾ ಆಗಿರ್ತಕ್ಕ ಸೀತೆಯನ್ನ ಕುರಿತು ಈ ಕಪಿ ಮಾತಾಡ್ತಾ ಇದ್ದಾನೆ. ರಾಘವ ಚಮೋಂ ಪ್ರಕರ್ಷನ್ ಮಹದೀಂ ಹರ್ಯಕ್ಷಗಣ ಸಂಕುಲಾಂ. ಶುತ್ತೇವತು ನನ್ನ ನಾ ಹೋಗಿ ಹೇಳ್ತೀನಮ್ಮ, ನಾನು ಹೇಳಿಕೊಳ್ಳೇನೆ ನನಗೋಸ್ಕರ ತಕ್ಷಣ ನನಗೋಸ್ಕರ ರಾಘವನು ಕ್ಷಿಪ್ರಮೇಶ್ಯತಿ ಬೇಗ ಬೇಗ ಬರ್ತಾನೆ, ಈ ಸೈನ್ಯವನ್ನು ಎಳೆದಾಕುತ್ತಾ ಭೂಮಿಯನ್ನು ಎಳೆದಾಕುತ್ತಾ ಹರ್ಯಕ್ಷ ಕುಣ ಸಂಕುಲಾಂ. ಹರಿಯಿಂದ ಅದು ಕರಡಿ, ವೃಕ್ಷ ಅಂದ ಕರಡಿ, ಹರಿಯಿಂದ ಕಪಿ, ಆ ಗಣ ಸಂಕುಲ ಆಗಿರ್ತಕ್ಕಂಥ ಭೂಮಿಯನ್ನ ಎಳ್ಕೊಂಡು ಬರ್ತಾನೆ. ಇವ್ರು ಆಂಜನೇಯ ಹೇಳ್ತಿರೋದಲ್ವಾ, ಬಲವನ್ನ ಮಹಾಸೇನೆಯೊಡನೆ ಇಲ್ಲಿಗೆ ಬಂದೇ ಬರ್ತಾನೆ. ಯೋಚನೆ ಮಾಡಬೇಡ ರಾಮಚಂದ್ರ, ಅಥವಾ ಮೋಚಯಿಷ್ಯಾಮಿ ತ್ವಾಮದ್ಯೈವ ವರ, ಅಯ್ಯೋ ಅಸ್ಮಾತ್ ದುಃಖಾದುಪಾರೋಹ ಮಮ ಪೃಷ್ಠಮಂದಿದೆ. ಅಥವಾ ನಿಮ್ಗೆ ತುಂಬಾ ಬೇಜಾರ ಆಗ್ತಾ ಇದೆ, ತುಂಬಾ ಕಷ್ಟ ಆಗ್ತಾ ಇದೆ, ನಂಗೆ ಇಲ್ಲಿರೋದಕ್ಕೆ ಆಗ್ತಿಲ್ಲ ಅಂತಂದ್ರೆ ಇನ್ನೊಂದು ಉಪಾಯ ಹೇಳ್ತೀನಿ ಅಮ್ಮ, ನೀವು ಹೂ ಅಂದ್ರೆ ಸರಿ, ಏನು ಅಂದ್ರೆ ಈಗ ನಿಮ್ಮನ್ನು ಬಿಡಿಸ್ಬಿಡ್ತೀನಿ, ಈಗ ನಾನು ಇಲ್ಲಿಂದ ನಿಮ್ಮನ್ನ ನಾನು ಹಾಸ್ಕೊಂಡು ಹೋಗಿ ರಾಮನ ಸೇರಿಸ್ಬಿಡ್ತೀನಿ, ಹೂ ಅಂತಂದ್ಬಿಟ್ರೆ ಸಾಕು. ಅಥವಾ ಮೋಚಯಿಷ್ಯ ಅಜ್ಜೈವ, ಅಜ್ಜೈವ ಅಂದ್ರೆ ಇವತ್ತೇ ರಾಮನ ಸೀತಾದೇವಿಯೇ ಈ ದುಃಖದಿಂದ ನೀನು ಬಿಡಿಸ್ಬಿಡ್ತೀನಿ, ಹತ್ತು ನನ್ನ ಬೆನ್ನನ್ನು ಹತ್ತು, ನಾನು ಹೋಗ್ತೀನಿ ಹಾಕೊಂಡು ಹೋಗ್ತೀನಿ ಅಂದ್ರೆ. ಹಾಗೆ ಸೀತೆ ಏ ಇಷ್ಟು ಸಣ್ಣ ಕಪಿಯಾಗಿದೀಯಾ, ಹೆಂಗ ಅಲ್ಲ ಹಾರ್ಕೊಂಡು ಬಂದಿದ್ದ ಅವನು ಸಣ್ಣ ಕಪಿನ. ಇವಾಗ ವಿಶ್ವರೂಪ ತೋರಿಸ್ತಾನೆ, ನಾನು ಯಾರು ನೋಡಮ್ಮ ನಂಗೆ ಆಗಲ್ಲ ಅಂತೀಯಲ್ಲ ಅಂತ. ಆಮೇಲೆ ಅವಳು ಬೇಡ ರಾಮಚಂದ್ರ ಬಂದಿದ್ದ ಆಮಿಷ ಬೇರೆ, ಆಗಲ್ಲ ಅನ್ನೋದಿಲ್ಲ ಆಂಜನೇಯ ಸ್ವಾಮಿಗೆ. ಅಲ್ಲ ಹಾಕೊಂಡು ಬರುವಾಗ ಎಷ್ಟೇ ಯೋಜನೆ ಹೆಚ್ಚ ಇದ, ಮೂವತ್ತು ಯೋಜನೆ ಹೆಚ್ಚಳ, ಹತ್ತು ಯೋಜನೆ ಆಗಲ್ಲ. ಏನೋ ಅಲ್ಲಿ ಇಂಡಿಯಾ ಪಾಕಿಸ್ತಾನ ವೆಸ್ಟ್ ಇಂಡೀಸು ಇಂಗ್ಲೆಂಡು ನಾಲ್ಕು ಕಟ್ಟಿ ಒಟ್ಟಿಗೆ ಕ್ರಿಕೆಟ್ ಆಡ್ಬೋದು ಅಷ್ಟು ದೊಡ್ಡ ಗ್ರಹ. ಮೂವತ್ತು ಯೋಜನೆ ಉದ್ದ ಎಷ್ಟಳ, 120 ಮೈಲಿ ಉದ್ದ, ಒಂದು ಯೋಜನೆ ಅಂದ್ರೆ 4 ಮೈಲಿ, ಆಮೇಲೆ 30 ಯೋಜನೆ ಅಂದ್ರೆ 40 ಮೈಲಿ. ಎಷ್ಟು ಜನ ಕ್ರಿಕೆಟ್ ಆಡ್ಬೋದು, ಎಷ್ಟು ಜನ ನೋಡ್ಬೋದು. ಸೀತೆ ಬಿದ್ದ ಅಲ್ಲೇ ಬೆಳಿಬೇಕೆ ಹೊರಟು ಬೆನ್ನಲ್ಲೇ ಹೈ ಮೇಲೆ ಬೆಳಿಗ್ಗೆ ಜಾಗ ಇಲ್ಲ, ಅದೇ ಒಂದು ಭೂಮಿ ಆಗ್ಬಿಡುತ್ತೆ. ತ್ವಾಂತು ಪೃಷ್ಠಗತಾಂ ಕೃತ್ವಾ ಸಂತರಿಷ್ಯಾಮಿ ಸಾಗರಂ ಶಕ್ತಿರಸ್ತಿ ಹಿಮೇ ವೋಢುಂ ಮಂಕಾಮಪಿ ಸುರಾಮಣಾಂ. ಅಮ್ಮ ನನ್ನ ಬೆನ್ನ ಮೇಲೆ ಹತ್ತಿ, ಹತ್ಕೊಂಡ್ಬಿಟ್ಟು ನೀವು ಕೂತ್ಕೊಳ್ಳಿ, ಈಗ ಈ ಸಮುದ್ರವನ್ನು ದಾಟಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ಬಿಡ್ತೀನಿ, ನನಗೆ ಎಷ್ಟು ಸಾಮರ್ಥ್ಯ ಇದೆ ಅಂದ್ರೆ ಇದ್ರಲ್ಲಿ ಏನು ಸಂಶಯವಿಲ್ಲ, ಖಂಡಿತವಾಗಿ ಇದನ್ನು ಮಾಡ್ತೀನಿ. ಅಷ್ಟೇ ಅಲ್ಲ, ರಾವಣ ಸಹಿತವಾದ ಲಂಕಾಪಟ್ಟಣವನ್ನೇ ಎತ್ಕೊಂಡು ಹೋಗ್ಬಿಟ್ಟು ಎತ್ಕೊಂಡು ಹೋಗ್ತೀನಿ ಬೇಕಾದ್ರೆ ಅಂತ. ಇದಪ್ಪ ಆಂಜನೇಯ ಸ್ವಾಮಿ ಹಾಕ್ತಾನೆ, ರಾವಣ ಸಹಿತವಾದ ಲಂಕಾಪಟ್ಟಣ ಕಿತ್ಕೊಂಡು ತಗೊಂಬರ್ಲಿಲ್ಲ ಲಕ್ಷ್ಮಣನಿಗೆ ಇದಾಗಿದ್ದಾಗ ಸಂಜೀವಿ ಪರ್ವತ ಕಿತ್ಕೊಂಬರ್ಲಿಲ್ವಾ, ಪರ್ವ ಬೆಟ್ಟವನ್ನೇ ಕಿತ್ಕೊಂಡ್ ಬಂದ್ಬಿಟ್ಟ. ಪುಸ್ತಕ ಪುಸ್ತಕ ಅವನ್ ಮಂಜ ಹೋಗ್ತಾನಂತೆ, ಅದಕ್ಕೆ ಕೊಟ್ಟು ಬರ್ತಾನೆ ಮಂಜ ಕೊಡ್ಬೇಕ, ಅವನು ಮಲ್ಲಿಗೆ ಪಾಠಶಾಲೆ ಕೊಡ್ತಾನೆ. ಸರಿ ನೀನ್ ಅಂತ ಇದ್ದ ಪುಸ್ತಕ ಅಲ್ಲಿದೆ, ನೀನ್ ತೆಗೆದಿಟ್ಟಿದ್ಯಾ ಅಲ್ಲಿ, ಸರಿ ಗೊತ್ತಿದೆ ಅವನಿಗೆ ಅಲ್ಲಿಗೆ ತಗೊಂಡೆ ತಗೊಳಕ. ಹೋಗು ಹೋಗು ಏನೋ ಹೋಗು. ಅಹಂ ಪ್ರಸವಣ ಸ್ಥಾಯ, ಅಹಂ ಪ್ರಸ್ರವಣಸ್ಥಾಯ ರಾಘವ ಯಾಜ್ಯ ಮೈಥಿಲಿ ಪ್ರಾಪಯಿಷ್ಯಾಮಿ ಶಕ್ರಾಯ ಹವ್ಯಂ ಹುತಮಿವಾನಲಹ. ದೇವೇಂದ್ರನಿಗೆ ಆಹುತಿಯನ್ನು ಸಮರ್ಪಣೆ ಮಾಡುವ ಹಾಗೆ ಯಾಜ್ಞಿಕರು ನಿನ್ನನ್ನು ತೆಗೆದುಕೊಂಡು ರಾಮನ ಒಪ್ಪಿಸ್ತೀನಿ ಅಮ್ಮ, ನೀ ಹೂ ಅಂತಂದ್ರೆ ಸಾಕು, ನನ್ನ ಬೆನ್ನ ಮೇಲೆ ಹತ್ತಿ ನಾನು ಅಗ್ನಿಯ ಹವಿಸ್ಸನ್ನ ಇಂದ್ರನಿಗೆ ಒಪ್ಪಿಸುವಂತೆ ನಿನ್ನನ್ನು ತಗೊಂಡೋಗಿ ಪ್ರಸ್ರವಣ ಪರ್ವತಕ್ಕಂತಹ ರಾಮಚಂದ್ರನಿಗೆ ಸ್ವಾಮಿ ನಿನ್ನ ಪತ್ನಿಯನ್ನ ನೀವು ಸ್ವೀಕಾರ ಮಾಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಅವನ ಪಾದಕ್ಕೆ ಮುಂದೆ ನಾನು ನಮಸ್ಕಾರ ಮಾಡ್ತಾ ನಿಮ್ಮನ್ನು ವಾಪಸ್ ಬಿಡ್ತೀನಿ, ನೀವು ಅಂತಂದ್ರೆ ಸಾಕು. ಏ ಆಮೇಲೆ ರಾಮನ ಸಂಹಾರ ಮಾಡೋದು ಆಮೇಲೆ, ಆಮೇಲೆ ಕರ್ಕೊಂಡು ಸಂಹಾರ ಅಷ್ಟಕ್ಕೆ ಬಿಡಲ್ಲ ನೀವು, ಇಷ್ಟಕ್ಕೆ ಆಯ್ದು ನೀವ್ ಯಾಕೆ ನೀವು ಜಾಸ್ಕೊಂಡಿರ್ಬೇಕು, ನೀವು ಅಲ್ಲಿ ಆರಾಮಾಗಿರಿ ಆ ಕಿಷ್ಕಿಂದ ಪಟ್ಟಣದಲ್ಲಿ ಆ ಸುಗ್ರೀವನಲ್ಲಿ ಅಲ್ಲಿ ಆರಾಮಾಗಿ ಸುಗ್ರೀವ ನೋಡ್ಕೊಳ್ತಾನೆ. ರಾಮ ಪಾಂಡವ ಸಮೇತವಾಗಿ ಲಕ್ಷ್ಮಣ ಸಮೇತ ಬಂದು ರಾಮನ ಸಂಹಾರ ಮಾಡಿ ವಾಪಸ್ ಹೋಗ್ತಾರೆ. ದೈತ್ಯವಧದಲ್ಲಿ ಯಾವ ರೀತಿ ವಿಷ್ಣು ಯಾವ ರೀತಿ ಇದು ಮಾಡಿದನೋ ಅದೇ ರೀತಿ ಇವತ್ತೇ ವೈದೇಹಿಯೇ
ಲಕ್ಷ್ಮಣ ಸಹಿತನಾದ ರಾಮಚಂದ್ರನ ನೋಡುವಳಾಗಿದ್ದೀಯಾ, ವ್ಯವಸಾಯ ಸಮಾಯುಕ್ತಂ, ನಿಶ್ಚಯದಲ್ಲಿ ಅವನು ಕೂಡಿಕೊಂಡವನಾಗಿದ್ದಾನೆ. ದೈತ್ಯವಧಿಯ ತೊಳೆದಂತಹ ಮಹಾವಿಷ್ಣುವಿನಂತೆ ಇರುವ ಲಕ್ಷ್ಮಣ ಸಹಿತನಾದಂತಹ ರಾಮನನ್ನ ಈಗಲೇ ನೀವು ನೋಡಬಹುದು. ಏನು ಯೋಚನೆ ಇಲ್ಲ, ನೋಡಿ ಯೋಚನೆ ಮಾಡಿ. ಇದೊಂದು ಆಪ್ಷನ್ನು, ನೀವು ಹೂ ಅಂದ್ರೆ ವಿತ್ ಇನ್ 10 ಮಿನಿಟ್ ಅನ್ನ ಹಾಕೊಂಡು ಹೋಗ್ಬಿಟ್ಟಿದೆ ಅಂತ. ಇವಾಗ ಎಂತಾನೆ, ದರ್ಶನ ಕೃತೋತ್ಸಾಹ ಮಾಶ್ರಮಸ್ಥಂ ಮಹಾಬಲಂ ಪುರಂದರಮಿವಾಸೀನಂ ನಾಗರಾಜಸ್ಯ ಮೂರ್ಧನಿ. ನಿನ್ನ ಬಲಾಢ್ಯನಾದಂತಹ ರಾಘವನು ನಿನ್ನನ್ನು ನೋಡುವ ತವಕದಿಂದ ಎಂತ ಅವನು ತಿದ್ದಿಸ ಇದ್ದಾನೆ ನಿನ್ಗೆ ತಪ್ಪೋದ್ರಿಂದ. ಹಾ, ಬಲಾಢ್ಯನಾದಂತಹ ರಾಮಚಂದ್ರ ನಿನ್ನನ್ನು ನೋಡುವ ತವಕದಿಂದ ಆ ಪರ್ವತದ ಮೇಲೆ ಕಾಯ್ತಾ ಇದ್ದಾನೆ, ದೇವೇಂದ್ರ ಕುಳಿತಾಗಿ ಕೂತಿದ್ದಾನೆ. ಅಮ್ಮ ನೀವು ಹೂ ಅಂದ್ರೆ ನಾನು ಕರ್ಕೊಂಡು ಹೋಗೇ ಬಿಡ್ತೀನಿ. ಪೃಷ್ಠ ಮಾರೋಹಮೇ ದೇವಿ, ಮಾಂಕಾಂಕ್ಷೋಭನೆ ಯೋಗ ಮನ್ವಿಚ್ಛ ರಾಮೇಣ ಶಶಾಂಕೇನೇ ಬರೋಹಿಣಿ. ಹತ್ತಿ ಅಮ್ಮ, ಬೆಲೆ ಹತ್ಬಿಡಿ, ನಿಮ್ ಬೆನ್ಮೇಲೆ ಹತ್ಬಿಡಿ. ಬಲಾಢ್ಯನಾದಂತಹ ರಾಮನನ್ನ ನಾನು ತೋರಿಸ್ತೀನಿ, ಭಯಪಡಬೇಡಿ. ರೋಹಿಣಿಯು ಚಂದ್ರನನ್ನು ಸೇರುವಂತೆ ರಾಮಚಂದ್ರನೊಡನೆ ನಿಮ್ಮ ನಾನು ಸೇರಿಸ್ಬಿಡ್ತೀನಿ. ಏನು ಯೋಚನೆ ಇಲ್ಲ, ನನ್ ಮೇಲೆ ಹತ್ತಿದ್ರೆ ಅರ್ಧ ಗಂಟೆಗೆ ಆ ಸಮುದ್ರ ಲಂಘನ, ಆಮೇಲೆ ಕಾಲು ಗಂಟೆಗೆ ಮುಕ್ಕಾಲು ಗಂಟೆ ರಾಮನ ದರ್ಶನ ಆಗ್ಬಿಡ್ತೀನಿ. ಅಕ್ಕೆ ಅದನ್ನ ಮಾಡ್ಬಿಡ್ತೀನಿ ಅಂತ. ಕಥೆಯಂತೀವ ಚಂದ್ರೇಣ ತಾರಾಕಾಶೆ ತಾರಾಕಾಶೆ ಮಹಾರ್ಣವಂ. ಮಾತನಾಡ್ತಿರುವಾಗಲೇನೆ ಆಕಾಶ ಮಾರ್ಗದಲ್ಲಿ ಮಹಾಸಾಗರನ್ನು ದಾಟಿಬಿಡ್ತೇನೆ. ನನ್ನ ಬೇಗನೆ ನಾನು ಹತ್ಕೊಂಡು ನಿಮ್ ಬೆನ್ಮೇಲೆ ಕುಳಿಸ್ಕೊಂಡು ನೀವು ಬಿದ್ದು ಹೋಗಿ ಬಿಗಿಯವನ್ನ ನಿಮ್ಗೊಂದು ಬ್ಯಾಟ್ ಹಾಕ್ಬಿಡ್ತೀನಿ. ಬ್ಯಾಟ್ ಹಾಕಿ ಕಟ್ಕೊಂಡ್ಬಿಟ್ಟು ಆರಾಮ ಕೂತ್ಕೊಳ್ಳಿ, ಜಮ್ಮ ಕೂತ್ಕೊ. ರಾವಣ ಬಂದ್ರೆ ಅದಕ್ಕಿಂತ ಮಜಬೂತಾಗಿ ಒಂದು ಕಿಂಚಿತ್ ಇದಾಗದಿರೋ ಹಾಗೆ ನಿಮ್ಗೆ ಭಯ ಆಗದಿರೋ ಹಾಗೆ ಕರ್ಕೊಂಡು ಹೋಗಿ ನಾನು ಮುಟ್ಟಿಸ್ಬಿಡ್ತೀನಿ. ಬನ್ನಿ ಹೋಗೋಣ, ಹತ್ಬಿಡಿ ಅಂತ ಅಂತ ಇದ್ದಾನೆ. ಅದು ಗಂತುಂ ಗತಿಂ ಶಕ್ತಾ ಸರ್ವೇ ಲಂಕಾ ನಿವಾಸಿನಃ. ನೀವು ಯೋಚನೆ ಮಾಡ್ಬೋದು, ನಾನು ಎತ್ಕೊಂಡು ಹೋಗ್ತಿರ್ಬೋದು, ಎಲ್ಲ ರಾವಣ ರಾಕ್ಷಸಲ್ಲ ಓಡ್ಬಿಟ್ಬಿಡ್ಬೋದು, ತಡೆಗಟ್ಬಿಡ್ಬೋದು ಅಂತ. ನನ್ನ ವೇಗದ ಮುಂದೆ ಲಂಕಾವಾಸಿಗಳು ಯಾರೂ ಇಲ್ಲ, ಅವ್ರ ಕಣ್ಣು ನಾನು ನಿಮಿಷಕ್ಕೆ ಹತ್ತು ಮೇಲೆ ಹೇಗೆ ಆಟ ಹೋಗ್ಬಿಟ್ಟಿದೆ. ಯಾರು ಏನು ಮಾಡಕ್ಕೆ ಆಗಿಲ್ಲ. ಲಂಕಾವಾಸಿಗಳಾಗಿರ್ತಕ್ಕಂತಹ ಯಾವ ರಾಕ್ಷಸರು ಕೂಡ ನನ್ನನ್ನು ನಟ್ಟಿಸ್ಕೊಂಡು ಬರೋ ಬೆನ್ನಟ್ಟಿ ಬರೋಕ್ಕೆ ಸಾಧ್ಯವೇ ಇಲ್ಲ. ನನ್ನ ವೇಗದ ಮುಂದೆ ಅವರ ವೇಗ ಏನೂ ಇಲ್ಲ. ಒಂದು ಕ್ಷಣ ಮಾತ್ರಕ್ಕೆ ನಾನು ಹೋಗೋಣ, ಆಮೇಲೆ ಬರಲಿ ಅಲ್ಲಿಗೆ. ಆಮೇಲೆ ಅಲ್ಲಿ ಎಲ್ಲರೂ ಇದ್ದಾರೆ, ಯಾರೋ ಅಂಗದಾದಿಗಳು ಎಲ್ಲ ಲಕ್ಷಾಂತರ ಕಿಬಿಸಿನಿ ಇದೆ, ಚಚ್ಚಿ ಬಿಡ್ತಾರೆ ಅಲ್ಲಿ ಬಂದ್ಬಿಟ್ರೆ. ಯಾರೇ ಬರ್ಲಿ ಇಲ್ಲಾಂದ್ರೆ ಏನ್ ಮಾಡ್ತಾರೆ. ನಾನು ಯಾವ ರೀತಿ ಅಲ್ಲಿಂದ ಹಾರ್ಕೊಂಡ್ ಬಂದ್ನೋ ಹಾಗೆ ಹಾರ್ಕೊಂಡು ಹೋಗ್ತಿದ್ದೀನ. ನನಗೇನ್ ಕಷ್ಟ ಇಲ್ಲ, ನಾನು ಇಲ್ಲಿ ಹಾರ್ಕೊಂಡ್ ಬಂದಿಲ್ವೇ, ಸಮುದ್ರ ದಾಟ್ಕೊಂಡ್ ಬಂದಿಲ್ವೇ. ಅದೇ ರೀತಿ ಆ ಆಕಾಶವನ್ನ ನಾನು ದಾಟ್ಕೊಂಡು ಹೋಗ್ತೀನಿ. ಮೈಚಲಿ, ನೀನು ಯೋಚನೆ ಮಾಡಬೇಡ. ಇವತ್ತೇ ನಿನ್ನನ್ನ ಉದ್ಯಮ್ಯ ಆಕಾಶ ಎತ್ಕೊಂಡು ರಾಮಚಂದ್ರನ ಸೇರಿಸ್ತೀನಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ನೋಣ. ಮೈಶಿಲೀತು ಹರಿಶ್ರೇಷ್ಠ ಸರ್ವಾಂಗಿ ಸೀತಾದೇವಿಗೆ ಆ ಆಂಜನೇಯ ಸ್ವಾಮಿಯ ಮಾತನ್ನು ಕೇಳಿಕೊಳ್ಳೇನೆಯೇ. ಅಮೃತೋಪಮಾನವಾದಂತಹ ಮಾತು, ಅಮೃತಾಯಮಾನವಾದಂತಹ ಮಾತು. ಎಂತ ಮಧುವಾದ ಮಾತು, ರಾಮಚಂದ್ರನಿಗೆ ಸೇರಿಸ್ತೀನಿ ಅಂತ ಇದ್ದಾನೆ, ಕೂಡಿಸ್ಬಿಡ್ತೀನಿ ಅಂತ ಇದ್ದಾನೆ ಅಂತ ಹೇಳಿ ಬಹಳ ಖುಷಿಯಾಯ್ತು, ಸಂತೋಷವಾಯಿತು. ಆದ್ರೂ ಹರುಷ ವಿಸ್ಮಿತ ಭದ್ರವಾಂಗಿ ಸಂತೋಷದಿಂದ ರೋಮಾಂಚನವಾಯ್ತಂತೆ, ಮೈಯಲ್ಲಿ ಪುಲಕಿತವಾಯ್ತಂತೆ. ಆವಾಗ ಸೀತಾ ದೇವಿ ಹನುಮಂತ ಅಂತ ಹೇಳ್ತಾ ಇದ್ದಾಳೆ. ಹನುಮಾನ್ ದೂರಮಧ್ವಾನಂ ಕಥಂ ಮಾಂ ವೋಢುಮಿಚ್ಛಸಿ ತದೇವ ಖಲು ತೇ ಮನ್ಯೇ ಕಪಿತ್ವಂ ಹರಿಯೂಥವ. ಹನುಮಂತ ದೂರವಾಗಿರ್ತಕ್ಕಂಥ ಮಾರ್ಗ, ಅಷ್ಟು 100 ಯೋಜನೆ ಮಾರ್ಗವನ್ನ ಹೆಂಗಪ್ಪ ನನ್ನ ಅನ್ಸ್ಕೊಂಡು ಹೋಗ್ತೀಯ ನೀನು? ನಾನು ಅದೇ ನಂಗೆ ಸಾಮಾನ್ಯ ಕಪಿ, ಇಷ್ಟಿದೆಯಾ ಇಷ್ಟಿರುವಂತ ಕಪಿ 100 ಯೋಜನೆ ಹಾಕೊಂಡು ಹೋಗ್ತೀನಿ ಅಂತಿದ್ಯಲ್ಲ, ನಂಗೆ ಬಹಳ ಸಂದೇಹ ಆಗುತ್ತಲ್ಲ, ಹೆಂಗೆ ನೀನ್ ಕರ್ಕೊಂಡು ಹೋಗ್ತೀಯ ನನ್ನ ಅಂತಂದ. ಅಲ್ಪ ಶರೀರ ನೋಡು, 3 ಅಡಿ 4 ಅಡಿ ಕೋತಿಯಾಗಿದ್ಯಾ, ವಾನರ ಆಗಿದ್ಯಾ. ಇಲ್ಲಿಂದ ನನ್ನನ್ನು ಎತ್ಕೊಂಡು ಹೋಗ್ತೀನಿ ಅಂತಿದ್ಯಾ, ಮಾನವೇಂದ್ರ ಅಂದ ರಾಮಚಂದ್ರನ ಹತ್ತಿರಕ್ಕೆ, ನನ್ನ ಗಂಡನ ಹತ್ತಿರಕ್ಕೆ. ಏ ವಾನರ ಶ್ರೇಷ್ಠ ಅಂದ ಆಂಜನೇಯ, ಅದ ಹೆಂಗೋ ಕರ್ಕೊಂಡು ಹೋಗ್ತೀಯಾ, ಇಷ್ಟಿದ್ಯಾ ನೀನು ಕೋತಿ ವಾನರ, ನನ್ನ ಎತ್ಕೊಂಡು ಹೋಗ್ಬಿಡ್ತೀಯಾ, ನಿನ್ ಆಗತ್ತಾ
ಅಂತ ನೋಣ. ಸೀತಾಯ ವಚನಂ ಶ್ರುತ್ವಾ ಹನುಮಾನ್ ಮಾರುತಾತ್ಮಜ ಚಿಂತಯಾಮಾಸ ಲಕ್ಷ್ಮೀ ಬಾಂಧವಂ ಪರಿಭವಂ ಕೃತಂ. ಅವಾಗ ಯಾವಾಗ ಸೀತೆಯ ಮಾತು ಈ ರೀತಿ ಹೇಳಿದ್ಲು, ಆಗಲ್ಲ ನನಗೆ ನೀನ್ ಚಿಕ್ಕವಳಾಗಿದೀಯಾ ಅಂತ ಅನ್ಕೋಣ. ತಕ್ಷಣ ಹನುಮ ಮಾರುತಾತ್ಮಜ ಹನುಮಂತ ಯೋಚನೆ ಮಾಡ್ತಾ ಇದ್ದಾನೆ. ಲಕ್ಷೀವಂತನಾದಂತಹ ಆತನು ಪರಿಭವ ನನಗೆ ಸೀತಾದೇವಿ ನನಗಾಗಲ್ಲ ಅಂತಿದ್ದಾಳಲ್ಲ, ಇದೆಂತ ಅವಮಾನ ಇದು, ಏನಿದು ನಂಗಾಗಲ್ಲ, ನನ್ ಪರಾಕ್ರಮ ಗೊತ್ತೇ ಇಲ್ವಾ ಅಮ್ಮಂಗೆ, ತೋರಿಸೇ ಬಿಡ್ತೀನಿ ನೋಡಿ ನೀನ್ ಅಂತ ಹೇಳ್ಬಿಟ್ಟು. ನಮೇ ಜಾನಾತಿ ಸತ್ವಂ ವಾ ಜಾನಾತಿ ಸತ್ವಂ ವಾ ಪ್ರಭಾವಂ ವಾಸಿತೇ ಕ್ಷಣ ತಸ್ಮಾತ್ ಪಶ್ಯತು ವೈ ದೇಹಿ ಯತ್ ರೂಪಂ ಮಮ ಕಾಮತಃ. ಅಮ್ಮ ನನ್ನ ರೂಪ ನನ್ನ ಪರಾಕ್ರಮ ನನ್ನ ಸ್ವರೂಪ ತುಂಬಾ ಜನ ಗೊತ್ತಿಲ್ಲ, ಯಾರಿಗೂ ತಿಳಿದಿಲ್ಲ ಅಮ್ಮ ನಾನು ಪ್ರಭಾವ ಎಷ್ಟು ಎಂಥ ಇದಾಗಿದ್ದೀನಿ ಅಂತ ಹೇಳಿ ಸುಂದರಾಕ್ಷಿ ಆದಂತಹ ಸೀತಾದೇವಿಯೇ ನೋಡಿ ಇವಾಗ ನೀನು ನನ್ನ ರೂಪವನ್ನು ಎಂಥದ್ದು ನಾನು ಹೇಗಿದ್ದೀನಿ ಅನ್ನೋದನ್ನ ನೀವೇ ಒಂದ್ಸಲ ನೋಡ್ಬಿಡಿ ಅಂತ ಹೇಳ್ಬಿಟ್ಟು ಬೇಡದ ಅಲ್ಲೇ. ಯೋಚನೆ ಮಾಡ್ತಾ ಆ ಪರಮಾತ್ಮ ಕೃಷ್ಣ ಪರಮಾತ್ಮ ಅರ್ಜುನಿಗೆ ವಿಶ್ವರೂಪ ತೋರಿಸಿದ ಹಾಗೇನೆ ಪಶ್ಚಿಮೇ ಪಾರ್ಥ ರೂಪಾಣಿ ಶತಶೋತ್ರ ಸಹಸ್ರ ಹೇಳಿದಾಗೇನೆ ಆಂಜನೇಯ ಸ್ವಾಮಿ ಹೇಳುತ್ತಲೇ ತನ್ನ ನಿಜ ರೂಪವನ್ನ ವೈದೇಹಿಗೆ ತೋರಿಸೇ ಬಿಟ್ಟನು. ಎಂಥವನಾಗಿದ್ದೀನಿ ಹೇಗಿದ್ದೀನಿ ನೋಡ್ಕೊಳ್ಳಿ ಅಮ್ಮ, ಹೀಗಿದ್ದಂತ ನನಗೆ ಆಗಲ್ಲ ಅಂತ ಅಂತೀರಾ, ನಿಮಗೂ ಖಂಡಿತ ನಂಬಿಕೆ ವಿಶ್ವಾಸ ಬಂದೇ ಬರುತ್ತೆ ನೋಡಿ ಅಂತಂದ. ತತಸ್ಮಾತ್ ಪಾದಪಾತ್ ಧೀನಾಂ ಧೀನಾಂ ಮನಾಪ್ಲುತ್ಯ ಇಷ್ಟು ಮರದ ಮೇಲಿದ್ದ ಅಲ್ಲ ಚಿನ್ನ ಉಂಗುರ ಕೊಟ್ಟ ಹಿಂದಂತೂ ಮತ್ ಮರ ಹತ್ತಿ ಕೂತ್ಕೊಂಡ. ಪಾದಪಾತ್ ಧೀಮಾನ್ ಅಪ್ಲುತ್ಯ ಮಾರ್ಪಟ್ಟು ವಾಲ್ಮೀಕಿಗಳು ಮರದ ಮೇಲೆ ಇದ್ದಂತಹ ಆಂಜನೇಯ ಅಲ್ಲಿಂದ ಧುಮುಕಿ ಬಿಟ್ಟಂತೆ. ಧುಮುಕಿದವನೇ ತಕ್ಷಣ ಅವನು ಬೆಳಗ್ಗೆ ಶುರು ಮಾಡ್ದ ಬೆಳಗ್ಗೆ ಶುರು ಮಾಡ್ದ ಬೆಳಗ್ಗೆ ಶುರು ಮಾಡ್ದ ಸೀತೆಗೆ ನೋಡ್ತಾ ಇದ್ದವಳು ಪಾಪ ಅಂತ ದೈತ್ಯಾಕಾರ ಬೆಳೆದ್ಬಿಟ್ಟಿದ್ದಾರೆ ಪುಣ್ಯಾತ್ಮ ಇವನು ಅಂತ ಹೇಳಿ ಸೀತೆಗೆ ನಂಬಿಕೆ ಉಂಟಾಗೋದಕ್ಕೋಸ್ಕರವಾಗಿ ಬೆಳೆದೇ ಬಿಟ್ಟ ಆ ತೆಂಗಿನ ಮರದಷ್ಟು ಬೆಳೆದ್ಬಿಟ್ಟಿದ್ದಾನೆ. ಮೇರು ಮಂದರ ಸಂಕಾಶೋ ಬಭೂ ದೀಪ್ತಾ ನಲಪ್ರಭಃ ಅಕ್ರತೋ ಆ ವಾನರೋತ್ತಮನಾದಂತ ಆಂಜನೇಯ ಸ್ವಾಮಿ ಮೇರುಮಂದರ ಪರ್ವತದಂತೆಯೇ ಉರಿತಾ ಇರುವ ಅಗ್ನಿಯಂತೆಯೇ ಬೆಳೆದ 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 ಗಗನ ಮುಟ್ಟಿದಷ್ಟು ಬೆಳೆದ್ಬಿಟ್ಟ ಸೀತೆಗೆ ನೋಡ್ತಾ ಇದ್ದಾನೆ. ಸೀತೆ ಮುಂದೆ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಏನಿದು ಎಂಥ ಆಕಾರ ಎಂಥ ರೂಪ ಇವಂದು ಅಂತ ಸೀತಾದೇವಿ ಆಶ್ಚರ್ಯವಾಯಿತು. ಪರ್ವತದಂತೆ ಬೆಳೆದಂತಹ ಕೆಂಪಾದ ಕಣ್ಣುಳ್ಳ ಕೆಂಪಾದ ಮುಖವುಳ್ಳ ಮಹಾಬಲಿಷ್ಠನಾದ ಆಂಜನೇಯ ಸ್ವಾಮಿ ಪಚ್ಚದಂತೆ ಕೋರದಾಡಿ ಉಟ್ಕೊಂಡು ವಜ್ರದಂತೆ ಉಗುರುಳ್ಳವನಾದ ಭೀಮ ಪರಾಕ್ರಮನಾದಂತಹ ಆಂಜನೇಯ ಸ್ವಾಮಿ ಸೀತಾದೇವಿ ಅಂತ ಹೇಳ್ತಾ ಇದ್ದಾನೆ. ಪರ್ವತ ಕೂಡಿದೆಯಲ್ಲ ಲಂಕಾಪಟ್ಟ ಸುತ್ತ ಪರ್ವತ ಪ್ರಾಕಾರದಂತ ಆ ಪರ್ವತ ಆ ಅಟ್ಟ ಆ ಪ್ರಾಕಾರದ ಇದು ಕಾಂಪೌಂಡ್ ಆ ಗೋಪುರ ಆ ಮನೆಗಳು ಇಡೀ ಲಂಕಾ ಸಮೇತವಾಗಿ ರಾಕ್ಷ ಸಮೇತವಾಗಿ ಹಾಸ್ಕೊಂಡು ಹೋಗ್ತೀನಿ. ಹೂ ಅಂತ ತೋರಿಸ್ತೀರಾ, ನಿಮ್ ತೋರಿಸ್ಲ ಕೂತೀರಾ, ನಿಮ್ಮನ್ನು ಒಬ್ಬನೇ ಅಲ್ಲ ಇಡೀ ಲಂಕಾ ಪಟ್ಟಣ ತಗೊಂಡಾಗ ಅಲ್ಲಿ ಕೂಸ್ಬಿಡ್ತೀನಿ ನನ್ನ ಹೂ ಅಂತಂದ್ರೆ ಅಬ್ಬಾ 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 ಇದಪ್ಪ ಆಂಜನೇಯ ಸ್ವಾಮಿ ಶಕ್ತಿ. ಇಂಥ ಆಂಜನೇಯ ಸ್ವಾಮಿ ಮುಂದೆ ಯಾವ್ದು ರಾವಣ ನ ರಾವಣ ಸಹಸ್ರಮ್ಮೆ ಅಂತ ಅಂದಲ್ಲ, ಸಾವಿರ ರಾವಣ ಬಂದ್ರು ಒಂದ್ಸಲ ಹೊಡೆದ ಒಂದ್ಸಲ ಏನಾಗುತ್ತೆ ಗೊತ್ತಾ, ರಾವಣನಿಗೂ ಆಂಜನೇಯನಿಗೂ ಇದಾ ಬಿಡುತ್ತೆ. ಏನು ರಾವಣ ಅಂದಿದ್ದಾನೆ ನೀನೊಂದು ಗುದ್ದು ನಾನೊಂದು ಗುದ್ದುಕೊಳ್ಳೋಣ ಅಂತಂದ. ಹ್ಞೂ ಆಯ್ತು ಆಂಜನೇಯ ಸ್ವಾಮಿ. ಆಮೇಲೆ ನಾ ನೀನ್ ಮುಂಚೆ ಗುದ್ದು ಉಂಡ, ಬೇಡ ನಾನು ಮುಂಚೆ ಗುದ್ದಲ್ಲ ನಿನ್ ಚಾನ್ಸ್ ತಪ್ಪಬಿಡ್ದು ನೀನೇ ಮುಂಚೆ ಗುದ್ದು ಉಂಡ, ನಾನು ಗುದ್ದಿದ ಮೇಲೆ ನಿಂಗೆ ಚಾನ್ಸ್ ಇಲ್ಲ ಗುದ್ದಕ್ಕೆ ನೀನೇ ಮುಂಚೆ ಗುದ್ದು ಉಂದ. ಹೌದಾ ಅಂದ ರಾವಣ 20 ಕೈಯನ್ನು ಮುಷ್ಟಿ ಕಟ್ಟ ರಾಪನ್ ಹೊಡೆದ ಹೊಡೆದ ಸ್ವಲ್ಪ ಕಣ್ಣು ಮುಂಜಾಯ್ತಂತೆ ಯಾರಿಗೆ ಅನ್ವೇಷಣೆ ಪರವಾಗಿಲ್ಲ ಭಲೇ ಭಲೇ ಚೆನ್ನಾಗಿ ಹೊಡಿತೀಯ ಅದ ಸರಿ ನಾನು ಹೊಡಿತೀನಿ ಅಂತ ಹೊಡೆದ ಹೊಡೆದೇ ಗರ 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 ಸಿಗ್ ಮೂರ್ಛೆ ಬಿದ್ಬಿಟ್ಟ ಮೂರ್ಛೆ ಬಿಟ್ಟು ಒಂದು 10 ಕಾಲಗಟ್ಟೆ ನಮ್ಗೆ ಎದ್ದ ಎದ್ದ ಮೇಲೆ ಬಾಜೂರ ಹೊಡಿಜಗಳು ನನ್ನ ಬಲಕ್ಕೆ ಇನ್ನು ಬದುಕಿದೆಯಲ್ಲ ಅಂತ ನನ್ಗೆ
ಬಾಲ ಜೋರು ಹೊಡೆದಂತೆ, ನೀನು ಬದುಕಿದ್ಯಲ್ಲೋ ಥೂ ನನ್ನ ತಲೆ ಕೇಳ್ತ ಅಂದ್ಯ. ಗರ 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 ತಿರುಗಿ ಮೂಸ ಬಿದ್ದಿದ್ದಾನೆ ಆಂಜನೇಯಗೆ ಗೊತ್ತು. ನಾನು ಹೊಡೆದು ಸಾಯಿಸಿದ್ರೆ ರಾಮನಿಗಲ್ಲಿ ಇಲ್ಲ ಅಂತೇಳಿ ಸಾಯಿಸ್ಲಿಲ್ಲ. ಸಾಯಿಸುವಂಗೆ ಹೊಡೆದಿದ್ರೆ ಟೊಮೆಟೊ ಹಣ್ಣು ಚಟ್ನಿಗೆ ಚಟ್ನಿ ಬಿಡ್ತಿದ್ದ. ಆಂಜನೇಯನ ಬಲ ಅಂದ್ರೆ ಅಯ್ಯಪ್ಪ ಅಪ್ಪ ಸ್ವಾಮಿ ಆಂಜನೇಯ ಶತಕೋಟಿ ನಮಸ್ಕಾರ ನಿಮಗೆ. ಏನಾಯ್ತು ಸನ್ನವಸ್ಥಾಯ ತದವಸ್ಥಾಪ್ಯತಾಂ ಬುದ್ಧಿರಲಂದೇ ವಿವ್ಯಾಂಖ್ಯ ವಿಶೋಕಂ ಗುರು ವೈ ದೇಹಿ ರಾಘವಂ ಸಹ ಲಕ್ಷ್ಮಣಂ. ಆ ಅವಸ್ಥೆಯನ್ನ ಇಟ್ಬಿಟ್ಟು ದೇವಿ ಅಂತ ಹೇಳ್ತಾ ಇದ್ದಾನೆ, ಅಮ್ಮ ಸಂದೇಹ ಬಿಟ್ಬಿಡಿ, ನನ್ನ ಆಗತ್ತೋ ಇಲ್ವೋ ಇದನ್ನ ಅನುಮಾನ ಪಟ್ಕೋಬೇಡಿ, ಶೋಕವನ್ನು ಕಳ್ಕೊಳ್ಳಿ. ವೈದೇಹಿ ರಾಘವಂ ಸಹ ಲಕ್ಷ್ಮಣ ರಾಘವ ಲಕ್ಷ್ಮಣ ಸಹಿತ ಜಾಗಕ್ಕೆ ನಿಮ್ಮನ್ನ ಈಗಲೇ ಕರ್ಕೊಂಡು ಹೋಗ್ತೀನಿ. ಹೂನಾ ಆಯ್ತಾ ಇದೇನಾ ಅಂತ ಕೇಳ್ತಾ ಇದ್ದಾರೆ. ಇಲ್ಲ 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 ಹೇಳ್ಬೇಡ. ಮಾರುತನ ವಾಯುದೇವನ ಸಾಕ್ಷಾತ್ಸುತನಾದಂತಹ ಆಂಜನೇಯ ಸ್ವಾಮಿ ಹತ್ರ ಆ ಭೀಮಾಕಾರವಾಗಿ ಪರ್ವತಾಕಾರ ಬೆಳೆದಂತಹ ಆಂಜನೇಯ ಸ್ವಾಮಿಯನ್ನ ಕಂಡು ಆ ಜನಕಾತ್ಮ ಸೀತೆ ಪದ್ಮಪತ್ರ ಶಾಲಾಖೆ ಅಂತ ಇವಳು ಆಂಜನೇಯ ಹೇಳ್ತಾ ಇದ್ದಾಳೆ. ತಪಸತ್ವಂ ಬಲಂಚೈ ವಾಯೋಯ ಗತಿಂ ಚಾಪಿ ತೇಜಸ್ತಾಕ್ತಿರವಾತ್. ಹೇ ಮಹಾಕಪಿಯೇ, ಈಗ ನಿನ್ನ ಬಲ ನಿನ್ನ ಪರಾಕ್ರಮ ನಿನ್ನ ಸತ್ವ ಎಲ್ಲವನ್ನು ತಿಳ್ಕೊಂಡೆಮ್ಮ ತಿಳ್ಕೊಂಡೆಪ್ಪ, ನನಗೆಲ್ಲ ಗೊತ್ತಾಯ್ತು. ವಾಯುವಂತೆ ನಿನ್ನ ಗತಿ ಇದೆ, ಅಗ್ನಿಯಂತೆ ಅದ್ಭುತವಾದ ಪರಾಕ್ರಮ ಇದೆ, ಎಲ್ಲವೂ ಸರಿ. ಆದರೆ ಮತ್ತೇನಾದರೆ ಸಾಮಾನ್ಯನಾದವನು ಊಹಾತೀತವಾದ ಸಮುದ್ರವನ್ನು ದಾಟಿ ಈ ಸ್ಥಳಕ್ಕೆ ಬಂದಿದ್ದಾನೆ ಅಂತಂದ್ರೆ ನನ್ನನ್ನು ಬೆನ್ನ ಮೇಲೆ ಏರಿಸ್ಕೊಂಡು ಹೋಗಬಹುದು ಶಕ್ತಿ ನಿಂಗೆ ಇದ್ದೇ ಇದೆ. ಅದರಲ್ಲಿ ಖಂಡಿತ ಪ್ರಾಕೃತರಾಗಿದ್ದೇನೆ, ದಾಟ್ಕೊಂಡು ಬರ್ತಿದ್ನ ಅಲ್ಲಿಂದ ಇಲ್ಲಿಗೆ. ನೀನು ಈ ರೀತಿ ಬೆಳೆದದ್ದನ್ನು ನೋಡಿ, ನಿನ್ನ ಆಕಾರ ನೋಡಿ, ಓ ಯುಕ್ತವಾಗಿದೆ, ನೀನು ಅಲ್ಲಿಂದ ಹಾರೋದಕ್ಕೆ ಯೋಗ್ಯನಾಗಿದೀಯಾ, ನೀನು ಯೋಗವಾದ ಶಕ್ತಿಯು ನನ್ನನ್ನ ಬೆನ್ ಮೇಲೆ ಹಚ್ಕೊಂಡು ಹೋಗು ಸಾಮರ್ಥ್ಯ ನಿನಗಿದೆ. ಜಾನಾಮಿ ಗಮನ ಶಕ್ತಿಂ ನೈನೇ ಚಾಪಿ ತೇ ಮಮ ಅವಶ್ಯ ನನ್ನನ್ನ ಬೆನ್ ಮೇಲೆ ಏರಿಸ್ಕೊಂಡು ಹೋಗೋಕೆ ಶಕ್ತಿ ಇದೆ ನಿನಗೆ. ಆದ್ರೆ ಮಹಾತ್ಮನಾದ ರಾಮನ ಕಾರ್ಯಸಿದ್ಧಿ ಏನು ಗೊತ್ತು? ರಾಮನ ಮನಸ್ಸಿನಲ್ಲಿ ನೀನ್ ಕರ್ಕೊಂಡು ಹೋದ ರಾಮ ಥೋ ನನ್ನ ಹೆಂಡತಿ ಏನೋ ಒಂದು ಕಪಿ ತಂದು ಕೊಟ್ಬಿಟ್ಟ ಅಂತ ರಾಮ ಅವಮಾನ ಮಾಡ್ಕೊಂಡ್ಬಿಟ್ರೆ, ಅಯ್ಯೋ ಎಂತ ಅನ್ಯಾಯ್ತು, ನನ್ನ ಪರಾಕ್ರಮಕ್ಕೆ ಏನು ಬೆಲೆಯೇ ಇಲ್ಲ ಅಂತ ಆಗ್ಬಿಡ್ತಲ್ಲ, ನನಗೆ ನನ್ನ ಹೆಂಡತಿ ತರಕ್ಕಾಗಲಿಲ್ಲ ಅಂತ ರಾಮ ಬೇಜಾರು ಮಾಡ್ಕೊಂಡ್ಬಿಟ್ರೆ, ರಾಮ ತನ್ನ ಪರಾಕ್ರಮದಿಂದಲೇ ರಾಕ್ಷಸನ್ನ ಸಂಹಾರ ಮಾಡಿ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ಅದಕ್ಕೆ ಭಂಗ ಬರಲ್ವಾ? ನೀನ್ ಕರ್ಕೊಂಡು ಹೋದ್ರೆ ತಪ್ಪಾಗಲ್ವಾ? ರಾಮನ ಏನು ಇಷ್ಟೇ ನೀನು ಕೇಳ್ಕೋಬೇಕಾಯ್ತು. ರಾಮ ಏನಾದ್ರು ಹಾಗೆ ಬೆಂದ್ಮೇಲೆ ಕೂಸ್ಕೊಂಡು ಬಂದ್ಬಿಡು ಅಂತ ಏನಾದ್ರು ಹಾಗೆ ಅಂದಿದ್ರೆ ನಾನು ಬಂದ್ಬಿಡ್ತಿದ್ದೆ. ರಾಮನ ಅಭಿಪ್ರಾಯ ತಿಳ್ಕೊಂಡ್ರೆ ನಾನು ಹೆಂಗಪ್ಪ ಹೋಗಲಿ? ರಾಮ ಆಮೇಲೆ ಹೋಗೋಣ ಏನಮ್ಮ ನೀನು, ಹಾಗಾದ್ರೆ ನನ್ನ ಶಂಡ ಮಾಡ್ಬಿಟ್ಯಾ, ನಂಗೆ ಆಗಲ್ಲ ಅಂತ ಅನ್ಕೊಂಡ್ಬಿಟ್ಯಾ, ಏನು ನಿಮ್ಗೆ ಹತ್ಕೊಂಡ್ ಬಂದ್ಬಿಟ್ಯಲ್ಲ ಅಂತ ಹಾಗೆ ಅಂದ್ಬಿಟ್ಟು ನಾನು ಏನು ತಕೊಂಡಿ ರಾಮನ್ಗೆ. ಆದ್ರಿಂದ ರಾಮನ ಅಭಿಪ್ರಾಯ ನನಗೆ ಗೊತ್ತಾಗಲಿಲ್ಲ. ಅದು ಮಾಡ್ಬೋದು ಆಮೇಲೆ ಹೇಳ್ತಾಳೆ. ಅಯುಕ್ತಂತು ಕಪಿ ಶ್ರೇಷ್ಠ ಮಮ ಗಂತು ಇನ್ನೊಂದು ಆಂಜನೇಯ, ಇನ್ನೊಂದು ವಿಷಯ, ನಿನ್ನ ಬೆನ್ ಮೇಲೆ ಹತ್ಕೊಂಡು ಬರೋದಿದೆಯಲ್ಲ ಇನ್ನೊಂದು ಸರಿಯಲ್ಲ. ಯಾಕೆ ನೀನು ವಾಯುವೇಗದಿಂದ ಹಾಕೊಂಡು ಹೋಗ್ತಿದ್ಯಲ್ಲ, ನಾನು ಹತ್ತಿ ಹಂಗ ಹಾರು ಹೋಗ್ತೀನಿ, ನಾನು ನಿನ್ ಬೆನ್ ಮೇಲೆ ಇರೋದೇ ಇಲ್ಲ. ಬುರ್ರ ನನ್ ತೂಕ ಏನು, ನಿನ್ ಪರಾಕ್ರಮ ಏನು, ನೀನ್ ಹೇಗಿದೀಯಾ, ನಿನ್ ಬೆನ್ ಮೇಲೆ ಕೂಸ್ಕೊ, ನಂಗೆ ನಿನ್ ಹಿಡ್ಕೊಳಕ್ಕೂ ಆಗಲ್ಲ ಮಾರಾಯ. ಆ ವೇಗದಿಂದ ಇವ ವಿಮಾನದಲ್ಲಿ ಆ ರಕ್ಕೆ ಮೇಲೋ ಅದು ಅಡುಗೆಯಲ್ಲೋ ಹಿಡ್ಕೊಂಡು ಅಭಿಮಾನ ಬೇಕಿದ್ರು ಹಾರಕ್ಕಾಗತ್ತಾ? ಸತ್ತೋಗ್ತಾರೆ, ಉಸಿಗಟ್ಟು ಸತ್ತೋಗ್ತಾರೆ. ಹುಡುಗಾಟ ಅಲ್ಲ, ವಿಮಾನ ಮೇಲೆ ಕೂತ್ಕೊಂಡು ಹೋಗಕ್ಕಾಗ, ವಿಮಾನ ಮೇಲೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ರು, ಆ ಹ್ಯಾಂಡ್ಲ್ ಗಿಂಡ್ಲು ಕೊಟ್ಟು ಎಲ್ಲ ಬಿಗಿ ಹಿಡ್ಕೊಂಡ್ರು, ಓಪನ್ ಹಂಗೆ ಹೋಗಕ್ಕಾಗಲ್ಲ, ಉಸಿಗಟ್ಟು ಸತ್ತೋಗ್ತೀಯ ನೀನು, ಹಂಗಾಗತ್ತೆ ನನಗೆ. ನಾನು ನೀನ್ ವಾಯುವೇಗದಿಂದ ಹೋಗ್ತಾ ಇರುವಂತ ನನಗೆ ನನ್ನನ್ನು ಮೋಹಗೊಳಿಸೀತು, ನನಗೆ ಮುಚ್ಚಿ ಹೋದೀತು, ನಾನು ಉಸಿಕಟ್ಟು ಸತ್ತೋಗ್ಬಿಟ್ಟೇನು, ನನಗ್ ಬರಕ್ಕಾಗಲ್ಲ ಮಾರಾಯ, ನೀನ್ ಆ ವೇಗ ಕರ್ಕೊಂಡು ಹೋದ್ರೆ ನಂಗಾಗಲ್ಲ. ಅಷ್ಟೇ ಅಲ್ಲ, ಅಹಂ ಆಕಾಶಮಾಪನ್ನ ಶುಪರ್ಯುಪರಿ ಸಾಗರಂ ಪ್ರಪತೇಯಂ ಹಿಮೇ ಪೃಷ್ಠಾತ್ ಭಯಾತ್ ವೇಗೇನ ಗಚ್ಚತಃ. ನಾನು ಆಕಾಶಕ್ಕೆ ಹೋಗ್ತಾ ಇರ್ಬೇಕಾದ್ರೆ ನೀನ್ ಮೇಲ್ ಮೇಲ್ ಹೋಗ್ತಿರ್ತೀಯ, ಬರು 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 ಹೋಗ್ತಿರ್ತೀಯ. ನಾನು ಅಲ್ಲಿಂದ ಇದನ್ನ ನೋಡಿದ ಸಮುದ್ರ ನೋಡ್ದೆ ಅಂದ್ರೆ ನನ್ ತಲೆಗೆ ತಲೆ ತಿರ್ಬಿಟ್ಟು ಬಿದ್ದೇ ಬಿಡ್ತೀನಿ ಸಮುದ್ರಕ್ಕೆ, ನಂಗೆ ಭಯ ಆಗ್ಬಿಡುತ್ತೆ, ನಂಗೆ ಆಗೋದೇ ಇಲ್ಲ. ಪ್ರಪತೇಯಂ ಹಿ ಪೃಷ್ಠಾತ್
ತೇ ಪೃಷ್ಠಾತ್ ನಿನ್ನ ಬೆನ್ನಿನಿಂದ ನನ್ನ ಭಯದಿಂದ ವಿಚಲಿತರಾದವಳಾಗಿ ಅವೇಗದಿಂದ ಹೋಗ್ತಿರುವಂತಹ ನಿನ್ನ ಇದರಿಂದ ನನಗೆ ತಡ್ಕೊಳಕ್ಕಾಗದೆ ನಾನು ಸಮುದ್ರಕ್ಕೆ ಬಿದ್ದುಬಿಟ್ಟೆ ಅನ್ಕೊಳಪ್ಪ ಬೇಡ ಆ ಕೆಲಸ ಮಾತ್ರ ಮಾಡೋದು ಬೇಡ ಪತಿತ ಸಾಗರೇ ಚಾಹಂ ನಾನು ಸಾಗರದಲ್ಲಿ ಬಿದ್ದವಳಾಗಿ ಚಿಮಿಂಗಿಲಿ ಮೊಸಳೆ ಮೀನು ಶಾಕ್ ಮೀನು ಮುಂತಾದ ತುಂಬೋಗಿರ್ತಕ್ಕಂತಹ ಸಮುದ್ರ ಬಿದ್ದುಬಿಟ್ರೆ ನಾನು ಆ ಜಲಚರ ಪ್ರಾಣಿಗಳಿಗೆ ಅನ್ನವಾಗ್ಬಿಟ್ಟೇನು ಒಂದಿವಸ ಅನ್ನ ಆಗ್ಬಿಟ್ಟೇನು ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತಾರೆ ನಾನು ತಿಂದಾಗ್ಬಿಡ್ತಾರೆ ನಾನು ಬರಲಪ್ಪ ನನ್ ಭಯ ಅಂತಂದ್ಲು ಇಷ್ಟೇ ಅಲ್ಲ ನಾನು ಕಲತ್ರವ ನನಗೆ ಒಬ್ಬ ಪತಿ ಇದ್ದಾನೆ ಆದ್ರೆ ಪತಿ ಇದ್ಬಿಟ್ಟು ನಾನು ಇನ್ನು ನೆಂದೇ ಬಂದ್ಬಿಟ್ರೆ ನನ್ನ ಸಂದೇಹ ಪಟ್ಬಿಡ್ತಾರೆ ಜನ ಪರಪ್ರಶಂತರ ಬಂದ್ಬಿಟ್ಲು ಅಂತ ಹೇಳಿ ಆ ರೀತಿ ಬಂದ್ಬಿಡುತ್ತೆ ರಾವಣದೇ ಬರ್ಬೇಕಾದ್ರೆ ಅಶ್ವತಂತ್ರರು ಪರವಶವಾಗಿ ಬಂದೆ ನಾನು ಇಷ್ಟಪಟ್ಟು ಬಂದೆ ಅಂದ್ರೆ ಸಂದೇಹಕ್ಕೆ ಅವಕಾಶ ಆಗತ್ತೆ ಅಂತ ಇದ್ದಾಳೆ ಏನಂತಿದ್ದಾಳೆ ನಾನು ಏನು ಒಬ್ಬ ಹೆಂಗಸನ್ನು ಕರೆದುಕೊಂಡು ಹೋಗುತ್ತಿದ್ದರೆ ನಿನ್ನ ವಿಷಯದಲ್ಲೂ ಪ್ರೇಕ್ಷಕರಿಗೆ ಸಂದೇಹ ಬರುತ್ತೆ ಆದ್ರಿಂದ ನಿನ್ನೊಳಗೆ ನಾನು ಬರೋದು ಸರಿ ಆಗಲ್ಲ ನನ್ನ ಬಗ್ಗೆನೂ ಸಂದೇಹ ಪಟ್ಬಿಡ್ತಾರೆ ಏನು ಒಂದು ಹೆಂಗಸು ಒಂದು ಕೋತಿ ಬೇಕು ಹೋಗ್ತಾ ಇದೆಯಲ್ಲ ಆ ಕೋತಿಗೂ ಹೆಂಗಸು ಏನ್ ಸಂಬಂಧ ಈ ರೀತಿ ನೋಡ್ತಾರೆ ಜನ ಅದು ಅಸಹ್ಯ ಕೆಟ್ಟ ಅಪಪ್ರಚಾರ ಬಿಡುತ್ತೆ ಕ್ರಿಯಮಾಣಾಂತುಮಾನ್ ದೃಷ್ಟ್ವಾ ರಾಕ್ಷಸ ಭೀಮ ವಿಕ್ರಮಾಃ ಅನುಗಚ್ಛೇಯುರಾದಿಷ್ಟಾ ರಾವಣೇನ ದುರಾತ್ಮನಃ ನನ್ನನ್ನು ನೀನು ಒಯ್ಯುತ್ತಾ ಕಂಡು ದುರಾತ್ಮನಾದ ರಾವಣ ಕಳಿಸಿದಂತ ರಾಮ ಕಳಿಸಿದಂತ ಘೋರ ರಾಕ್ಷಸರು ಎಟ್ಟಿಸ್ಕೊಂಡು ಬರ್ಬೋದು ಮಹಾರಾಯ ಅವ್ರು ಅದ ರಾವಣ ಅಂಜನೇ ಅವನಿಗೆ ಸಿಗಲ್ಲ ಅದು ಹೇಳಿ ಹಿಂದೇನೆ ಮತ್ತಿನ ಸಹ ಅದನ್ನ ಹೇಳ್ತಿದ್ದಾಳೆ ಕಟ್ಟಿಸ್ಕೊಂಡ್ ಬಂದ್ಬಿಟ್ಟು ನಿಮ್ಗೂ ಅವ್ರಿಗೂ ಯುದ್ಧ ಆಗಿ ಆಗಿದ್ದು ನಾನ್ ಬಿದ್ದು ಹೋಗ್ಬಿಟ್ಟು ಇದಂತ ರಂಪ ಶೂಲ ಮುದ್ಗರ ಮೂಲದಲ್ಲಿ ಕಲತ್ರ ಎಂಬ ಶಬ್ದವಿದೆ ಕಲತ್ರ ಅಂದ್ರೆ ಹೆಂಡತಿ ರಕ್ಷಣೀಯ ವಸ್ತು ಶ್ರೀ ಸಾಮಾನ್ಯ ಎಂಬ ಅರ್ಥವನ್ನು ಇಲ್ಲಿ ಸಂಧಿಸಿದೆ ರಕ್ಷಣೀಯ ವಸ್ತು ಎಂಬ ಅರ್ಥವನ್ನು ಗ್ರಹಿಸಲು ಸಾಧ್ಯವಿದೆ ಯಾಕಂದ್ರೆ ಕಲತ್ರ ನಿನ್ನ ಕಲತ್ರ ಅಲ್ಲಲ್ಲ ರಾಮನೇ ತನ್ನ ಕಲತ್ರ ಹಾಗಾಗಿ ಅವರು ಶೂಲ ಮುಜ್ಗರ ಮುಂತಾದ ಆಯುಧವನ್ನು ಹೊಡ್ಕೊಂಡು ರಾಕ್ಷಸ ಸುತ್ತಲೂ ಕೂಡ ಮುಚ್ಚಿಕೊಂಡಾಗ ಜೊತೆಯಲ್ಲಿ ಹೆಂಗಸನ್ನು ರಕ್ಷಿಸಬೇಕಾದಂತಹ ಜವಾಬ್ದಾರಿ ನಿಮ್ಗೆ ಬಹಳ ಕಷ್ಟ ಆಗುತ್ತೆ ನೀವು ನನ್ನನ್ನು ರಕ್ಷಿಸ್ಬೇಕು ಅವ್ರ ಹತ್ರ ಯುದ್ಧ ಮಾಡ್ಬೇಕು ಅದು ಬಹಳ ಕಷ್ಟ ಆಗ್ಬಿಡುತ್ತೆ ಕಣೋ ಬೇಡ ಸಾಯುಧ ಬಹವೋ ವ್ಯೋಮ್ನಿ ರಾಕ್ಷಸಾಸ್ತ್ವಂ ನಿರಾಯುಧಾಃ ಆಯುಧವುಳ್ಳವರಾಗಿ ರಕ್ಷೋಪಗಟ್ಟಲೆಯಾಗಿ ರಾಕ್ಷಸರು ಬಂದು ಯುದ್ಧ ಮಾಡ್ತಿದ್ದೆ ನೀನ್ ನಿರಾಯುಧನಾಗಿ ನೀನು ಅವ್ರ ಯುದ್ಧ ಮಾಡೋದು ಹೇಗೆ ನನ್ನನ್ನು ಕಾಪಾಡೋದು ಹೇಗೆ ಎರಡೆರಡು ಮಾಡ್ಬೇಕು ಅವ್ರ ಹತ್ರ ಯುದ್ಧ ಮಾಡ್ಬೇಕು ನನ್ನನ್ನು ಕಾಪಾಡ್ಬೇಕು ಬಹಳ ಕಷ್ಟ ಆಗ್ಬಿಡುತ್ತೆ ಅದು ತುಂಬಾ ಇದು ಕ್ರಿಟಿಕಲ್ ಪೀರಿಯಡ್ ಬೇಡ ಅದಕ್ಕೆ ರಾಮವಾಗಿ ಸಿಕ್ಕಾಕೋದು ಬೇಡ ಹಾರ್ಕೊಂಡು ಹೋಗಿ ರಾಮನಿಗೆ ಹೇಳ್ಬಿಟ್ಟು ರಾಮನ ಕರ್ಕೊಂಡು ಬರೋದೇ ಬೆಸ್ಟು ಅವರನ್ನ ಯುದ್ಧ ಮಾಡ್ತಾ ಇದ್ದಾಗ ಕ್ರೂರ ಕರ್ಮಿಗಳಾಗಿ ರಾಕ್ಷಸರ ಜೊತೆ ಯುದ್ಧ ಮಾಡ್ತಿರುವಾಗ ನಾನು ಬೆನ್ನೆಣ್ಣೆ ಬಿದ್ದುಬಿಟ್ಟೇನು ಸಮುದ್ರಕ್ಕೆ ಬಿದ್ದುಬಿಟ್ಟೇನು ಭಯದಿಂದ ಹೆದುಗೊಂಡವಳಾಗಿ ನಾನು ಹಂಗಾಗ್ತೀನಿಪ್ಪ ನೀವು ಅಂತ ಸಾಹಸಕ್ಕೆ ನನ್ನ ಕೈ ಹಾಕೋದ ಬೇಡ ಸರಕ್ಷಾಂತಿ ಭೀಮಾನಿ ಮಹಾಂತಿ ಬಲವಂತಿ ಕಥಂಚಿತ್ ಸಾಂಪರಾಜೇತ್ವಾಂ ಜಜೇಯು ಕವಿ ಸತ್ತಮ ನೀನು ಆ ರಾಕ್ಷಸರು ಭಯಂಕರರು ಭಯಶಾಲಿಗಳು ಮತ್ತು ಬಲಶಾಲಿಗಳು ಆಗಿರುವವರು ಆದ್ರಿಂದ ಒಂದು ವೇಳೆ ಯುದ್ಧದಲ್ಲಿ ನೀನು ಗೆದ್ದು ಬಿಟ್ಟಾರು ಗೆದ್ದು ಬಿಟ್ರೆ ನೀನು ಯುದ್ಧದಲ್ಲಿ ತಲ್ಲೀನಾದಾಗ ನಾನ್ ಜಾರಿ ಬಿದ್ರೆ ಆ ಪಾಪಿಗಳು ನನ್ನನ್ನು ಎತ್ಕೊಂಡು ಹೋಗಿ ಏನ್ ಬೇಕಾದ್ರೂ ಮಾಡ್ಬಿಟ್ಟಾರು ಕಳ್ಳಿ ಕೊಡೋಗ್ತಿದ್ಯಾ ಹತ್ಕೊಂಡು ಹೋಗ್ತಾ ಇದೀಯಾ ಅಂತ ಹೇಳಿ ನನ್ನನ್ನು ಇನ್ನೇನು ಮಾಡ್ಬಿಟ್ಟಾರು ಕಣಪ್ಪ ಅದೆಲ್ಲ ಬೇಡ ಅಥವಾ ಯುದ್ಧಮಾನಸ್ಯ ಪತೇಯಂ ವಿಮುಖಸ್ಯತೆ ಪತಿತಾಂಚ ಗೃಹೀತ್ವಾಮ ಪ್ರಜೇಯು ಪಾಪರಾಕ್ಷಸ ಅದೋ ಯುದ್ಧ ಮಾಡ್ತಿರ್ಬೇಕು ನಾನು ಬಿದ್ದಾಗಿ ಬಿದ್ದಂತ ನನ್ನ ಹಾಗೆ ಅವ್ರು ಹಿಡ್ಕೊಂಡು ಆ ಅವ್ರಿಗೆ ಹೇಳ್ಕೊಂಡು ಹೋಗಿ ಆ ಪಾಪ ರಾಕ್ಷಸರು ಏನ್ ಬೇಕಾದ್ರು ಮಾಡಿ ಎಲ್ಲ ಎಲ್ಲಿಟ್ಟು ವಿಷಯ ಇಲ್ಲೇ ಇಲ್ಲ
ಪಾಪರಾಕ್ಷ ಪಾಪ ಹಾಕೇ ಇಲ್ಲ, ತಂದೆ ಇಲ್ಲ, ಮಾಡಿಲ್ಲ, ಕೆಳಗೆಲ್ಲ ಬಿದ್ದೋಗಿದೆಗಳ. ಮಾಂಬಾ ಹರೇಯು ಯುದ್ಧದಲ್ಲಿ ಸೋಲಾಗ್ಲಿ ಗೆಲ್ಲವಾಗ್ಲಿ ಯಾರು ವಿಷಯ ಅಲ್ಲ. ಹಾಗಾಗಿ ನಿನ್ನ ಕೈಯಿಂದ ನನ್ನನ್ನು ಕಳ್ಕೊಂಡು ಎಳ್ಕೊಂಡು ಕಸ್ಕೊಂಡು ಹಾಗೂ ಹೋಗ್ಬಿಡ್ಬೋದು, ಗೊತ್ತಾಗಲ್ಲ. ನೀನು ಯಾರು ಯಾವ್ದು ಯುದ್ಧ ಬಗ್ಗೆ ಯಾರು ಯಾಕಂದ್ರೆ ಹೋಗ್ಬಿಡಿ, ಏನ್ ಮಾಡ್ತೇವಾಗ? ಅಯ್ಯೋ ಬಹಳ ಕಷ್ಟ ಮಾರಯ್ಯ. ಹಾಗಾಗಿ ನಾನು ಕೊನೆಗೆ ನನ್ನ ಕರ್ಕೊಂಡು ಹೋಗ್ಬಿಟ್ಟು ನನ್ನ ಕೊಂದು ಬಿಟ್ಟಾರೋ, ನಾನು ಆ ರೀತಿ ಅದಕ್ಕೆಲ್ಲ ಸಾಹಸ ಕೈ ಹಾಕೋಲ್ಲ, ಬೇಡ ಇದು. ಅಹಂಬಾಬಿ ವಿಭದ್ಯೇಯ ರಕ್ಷೋಭಿರಜಿತ ಅಭಿತರ್ಜಿತ ಅಭಿತರ್ಜಿತ ತತ್ಪ್ರಯತ್ನೋ ಹರಿಶ್ರೇಷ್ಠ ಭವೇನ್ ನಿಷ್ಫಲ ಏವ. ನಾನು ಬಿದ್ದವನಾಗಿ ರಾಕ್ಷಸರು ನನ್ನನ್ನು ತರ್ಜನೆ ಮಾಡಿ ನನ್ನ ಹೇಳ್ಕೊಂಡು ಹೋಗಿ ನನ್ನ ಚಿತ್ರಾಂಶ ಕೊಟ್ಟು ಏನಾದ್ರು ಮಾಡಿಬಿಡ್ಬೋದು. ಅದರಿಂದ ನಿನ್ ಬಂದು ಪ್ರಯತ್ನ ದಂಡ ಆಗತ್ತೆ, ಎಲ್ಲ ವ್ಯರ್ಥ ಆಗತ್ತೆ. ಈ ಎಲ್ಲ ಯೋಚನೆ ಮಾಡಿದ್ರೆ ನಿನ್ನ ಕರ್ಕೊಂಡು ಹೋಗೋ ಸರಿಯಲ್ಲ, ಬೇಡ. ಇನ್ನು ಹೀಗೆ 10 ತಿಂಗಳು ಆಯ್ತು, 2 ತಿಂಗಳೊಳಗೆ ರಾಮ ಬಂದ್ಬಿಟ್ಟ, ರಾಮನ ಬಿಡಿಸ್ಕೊಂಡು ಹೋಗ್ರಿ. ಅವಳಿಗಿರೋದು ರಾಮ ಬರ್ಬೇಕು, ಬಿಟ್ಟೋಗ್ಬೇಕು ಅಂತ ಅದಕ್ಕೆ ಈಗ ಸುತ್ತ ಬಗ್ಗೆ ಬಗ್ಗೆ ಮಾಡ್ತಾ ಇದ್ದಾರೆ. ರಾವಣಾಗಿ ಸಂಹಾರ ಆಗ್ಬೇಕಲ್ಲ, ನಿನ್ನ ಕರ್ಕೊಂಡು ಹೋಗ್ಬಿಟ್ಟಿರ್ಕೋ. ಓ ಸಿಕ್ಬಿಟ್ಲ ಸೀತೆ ಅಂದ್ಬಿಟ್ಟು ರಾಮ ಹಂಗೆ ಕರ್ಕೊಂಡು ಆಯ್ತು ಹೋಗ್ಬಿಟ್ರೆ ಕೆಟ್ಟ ಕೆಲಸ. ರಾಮನ ಅವತಾರ ಉದ್ದೇಶವೇ ರಾವಣ ಸಂಹಾರ ಆಗ್ಬೇಕು, ರಾಕ್ಷಸ ಸಂಹಾರ ಆಗ್ಬೇಕು. ಆಂಜನೇಯ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಕೂಡಿಸ್ಬಿಟ್ಟ, ಸೀತೆಯನ್ನ ರಾಮನ ಜೊತೆಗೆ ಸೇರಿಸ್ಬಿಟ್ಟ ಅಂತ ಆಗ್ಬಿಟ್ರೆ, ಸೀತಾ ಸಿಕ್ಕಿದ್ವಿ ಅಂತ ಅಂದ್ಬಿಟ್ಟು ರಾಮ ಮತ್ತೆ ಅಯೋಧ್ಯೆ ಹೋಗ್ಬಿಟ್ರೆ ಇಷ್ಟೆಲ್ಲ ಅವತಾರದ ಉದ್ದೇಶ ಎಲ್ಲ ಭಂಗ ಆಗ್ಬಿಡುತ್ತೆ. ತಗೋಬೇಕಾ ಈಗಲೇ? ಇದು ಎಂಟಿ ಆಯ್ತು ಯಾಕೆ? ಏನಮ್ಮ ಹಾಕು ಹಾಕು. ನಿನ್ನ ವಂಚಿಸಿ ವಾನರಾಗಲಿ ರಾಮಲಕ್ಷ್ಮಣರಾಗಲಿ ಕರೆದಂತೆ ಈ ರಾಕ್ಷಸರು ನನ್ನನ್ನು ಗೂಢವಾಗಿ ಅಡಗಿಸಿಟ್ಟಿದ್ದಾರೆ. ಆಗಲೂ ನೀನು ಇದುವರೆಗೆ ಮಾಡಿದ ಪ್ರಯತ್ನ ನಿಷ್ಫಲ ಆಗುತ್ತೆ. ಆದ್ರಿಂದ ನಿನ್ನೊಡನೆ ರಾಮನೇ ಇಲ್ಲಿಗೆ ಬರುವುದು ಗುಣಯುಕ್ತವಾದದ್ದು. ಆರಂಭಸ್ತು ಮದರ್ಚೋಯಂ, ನನಗೋಸ್ಕರವಾಗಿ ಪ್ರಯತ್ನ ಇದೆಯಲ್ಲ. ಎಲ್ಲಿದೆಯೋ ಕಾಮಸ್ತಮಸಿ ಪರ್ಯಾಪ್ತವಾ? ಹೋ, ನೀನು ಪರ್ಯಾಪ್ತ ಸಾಮರ್ಥ್ಯನಾಗಿದ್ಯಾ, ನೀ ರಾಕ್ಷಸನ್ನು ಕೊಲ್ಲೋದಕ್ಕೆ ಸಮರ್ಥ ಇದೆಯಾ? ಅಂದ್ರೆ ರಾಘವನ ಯಶಸ್ಸಿದೆಯಲ್ಲ ಅದು ಹೋಗ್ಬಿಡುತ್ತೆ. ನೀನೇ ಎಲ್ಲರೂ ಸಂಹಾರ ಮಾಡ್ಬಿಟ್ಟ ಅಂದ್ರೆ ಅಯ್ಯೋ, ಹೆಂಡತಿ ಕರ್ಕೊಂಡ ರಾಮಚಂದ್ರ ಒಂದು ಕೋತಿ ಅಂದ, ಕೋತಿ ಹತ್ತ ಹೆಂಡತಿಯನ್ನು ಬಿಡಿಸ್ಕೊಂಡ್ಬಿಟ್ಟು ತಾನು ತನ್ನ ಇದನ್ನ ಪಡ್ಕೊಂಡ್ಬಿಟ್ಟ ಅಂತ ಜನ ಹಂಗಿಸ್ಬಿಡ್ತಾರೆ. ರಾಮನಿಗೆ ರಾಕ್ಷಸನ್ ಗೆಲ್ಲಕ್ಕಾಗಲಿಲ್ಲ, ಒಂದು ಕೋತಿ ರಾಮನಿಗೆ ಸಹಾಯ ಮಾಡಿ ಹೆಂಡತಿ ಬಿಡಿಸ್ಕೊಟ್ರಂತೆ, ಅದು ಕರ್ಕೊಂಬಂದಂತೆ ಜನ ಅಂತಾರೆ. ರಾಮನಿಗೆ ಇನ್ನು ಬದುಕಕ್ಕಾಗತ್ತಾ? ಅಯ್ಯೋ, ಸರಿ ಆಗೋಲ್ಲ. ರಾಘವನ ಕೀರ್ತಿ ಬಿಟ್ಟೋದೀತು. ಅಥವಾ ರಾಕ್ಷಸರು ಯಾವ್ದೋ ಜಾಗ ಬಿಟ್ಟಿಟ್ಬಿಟ್ಟಾರೋ, ಯಾವ ಜಾಗ ಬಿಚ್ಚಿಟ್ಟವರಾದ್ರೆ ರಾಮಚಂದ್ರನೂ ತಿಳಿದನು, ಕಪಿಗಳು ತಿಳಿಯದೇ ಇದ್ದವರು. ಆ ರೀತಿ ಆಗ್ಬಿಡತ್ತೆ, ಆ ರೀತಿ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಇಟ್ಟರು ಕೂಡ ಆಶ್ಚರ್ಯ ಇಲ್ಲ ಈ ತರಹದ ಆಗ್ಬಿಟ್ರೆ. ತತಸ್ತವ ನಿರರ್ಥಕ ತ್ವಯಾಹಿ ಸಹರಾಮಸ್ಯ ಮಹಾನಾಗಮನೇ ಮಹಾನ್ ಆಗಮನೇ ಗುಣ. ಆರಂಭ ಅಂದ್ರೆ ಪ್ರಯೋಗ ಶುರು ಮಾಡೋದು, ನನಗೋಸ್ಕರವಾಗಿ ನೀನು ಏನೋ ಶುರು ಮಾಡಿದ ಪ್ರಯತ್ನ ಶುರು ಮಾಡಿದ ಕಾರ್ಯವನ್ನ ಅದು ನಿರರ್ಥಕವಾಗತ್ತೆ. ನಿನ್ನೊಡನೆ ರಾಮನು ಆಗಮನ ಇದ್ದ, ಮಹಾನ್ ಆಗಮನ, ರಾಮನ ಆಗಮನ ಅದು ಮಹಾನ್ ಗುಣ, ಹೆಚ್ಚಿನ ಗುಣ ಅದು. ರಾಮ ನಿನ್ನೊಡನೆ ಬಂದು ಯುದ್ಧ ಮಾಡಿ ಅಕ್ಷರ ಸಂಹಾರ ಮಾಡಿ ನನ್ನ ಕರ್ಕೊಂಡು ಹೋದ್ರೆ ಅದು ಹೆಚ್ಚಿನ ಗುಣವರ್ಧಿದ್ದಾಗತ್ತೆ. ಇದೇ ದಂಡ ವ್ಯರ್ಥ ಇದು. ಮೈ ಜೀವಿತಮಾಯಾತ್ತಂ ರಾಜತ್ತಂ ಆಯಾತ್ತಂ ಏಕೆ ಆಯತ್ತಂ ರಾಘವಸ್ಯ ಮಹಾತ್ಮನಃ ಭ್ರಾತೃಣಾಂಚ ಮಹಾಬಾಹೋ ತವ ರಾಜಕುಲಸ್ಯ ಚ. ನನ್ನ ಜೀವಿತಂ ರಾಘವಸ್ಯ ಮಹಾತ್ಮನ ಆಯತ್ತಂ, ನನ್ನ ಬದುಕು ಮಹಾತ್ಮನಾದ ರಾಘವನ ಅಧೀನದಲ್ಲಿದೆ. ಭ್ರಾತೃಣಾಂಚ ಮಹಾಬಾಹೋ ತವ ರಾಜಕುಲಸ್ಯ ಚ, ಮಹಾಬಾಹುವಾದಂತಹ ರಾಮಚಂದ್ರ ಆಂಜನೇಯನೇ ಭ್ರಾತೃಣಾಂಚ ತವ ರಾಜಕುಲಸ್ಯ ಇದ್ಯಾರು ಭ್ರಾತೃಗಳು? ಅವನ ತಮ್ಮಂದಿರು
ನಿನ್ನ ಪ್ರಭುವಾದ ಸುಗ್ರೀವ ಪರಿವಾರ ಇವರೆಲ್ಲರೂ ಎಲ್ಲರ ಪ್ರಾಣವು ಈಗ ನನ್ನ ಪ್ರಾಣನೇ ನಿಂತಿದೆ. ಹಾಗೆ ಅವರೆಲ್ಲರ ಪ್ರಾಣ ಅವರೆಲ್ಲರೂ ಬಂದು ನನ್ನ ಕಾಪಾಡಬೇಕು. ಅವರೆಲ್ಲರ ಅಧೀನದಲ್ಲಿ ಇದೆ. ಅವರೆಲ್ಲರ ಪ್ರಾಣವು ನನ್ನ ಪ್ರಾಣದಲ್ಲೇ ನಿಂತಿದೆ. ಅವರದು ಅಗಲ್ತಾ ಇದ್ದಾನೆ ಧಾತೃಗಣ ಅಂತ ಅಂದ್ರೆ ತಮ್ಮಂದಿರದ ಮತ್ತು ರಾಜಕುಲ ಅಂದ್ರೆ ಸುಗ್ರೀವ ಕುಲದ ಎಲ್ಲರ ಪ್ರಾಣವು ಕೂಡ ನನ್ನ ಇದರಲ್ಲಿದೆ ಅಂತ ಇದ್ದಾನೆ. ನನ್ನ ಪ್ರಾಣದ ಮೇಲೆ ನಿಂತಿದೆ ಅಂತ ಇದ್ದಾನೆ ಅಲ್ವಾ. ಏ ವೀರಾಗ್ನಿಯಾದಂತಹ ಆಂಜನೇಯನೇ, ಶ್ರೀರಾಮ ಅವನ ತಮ್ಮಂದಿರರು, ನಿನ್ನ ಪ್ರಭುವಾದ ಸುಗ್ರೀವ ಅವನ ಪರಿವಾರ, ಇವರೆಲ್ಲರ ಪ್ರಾಣವು ಕೂಡ ಈಗ ನನ್ನ ಪ್ರಾಣದ ಮೇಲೆ ನಿಂತಿದೆ ಅಂದ್ರೆ ಅರ್ಥ ಏನು? ನಾನು ಸಿಕ್ಕಿಲ್ಲ ಅಂತಂದ್ರೆ ಅವರೆಲ್ಲರೂ ಕರ್ಕೊಳ್ತಾರೆ. ಅದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಇದು ಈ ಕೊಟ್ಟು ಸರಿ ಆಗಿದಪ್ಪ. ಕರ್ಕೊಂಡು ಹೋಗ್ಬಿಟ್ರೆ ಎಲ್ಲ ಪ್ರಾಣ ಉಳ್ಕೊಂಡಂಗೆ ಆಗತ್ತಲ್ಲ ಅಂತ ಅಂತಾನೆ. ತೌ ನಿರಾಶು ಮದರ್ಥಂತೋ ಮದರ್ಥಂತೋ ಶೋಕ ಸಂತಾಪ ಕರಿಷಿತೋ ಸಹ ಸರ್ವರ್ಕ್ಷ ಹರಿಭಿಸ್ತ್ಯಕ್ಷತ ಪ್ರಾಣ ಸಂಗರಂ. ಶೋಕದಿಂದ ಕೃಶರಾದಂತಹ ರಾಮಲಕ್ಷ್ಮಣರಿಗೆ ನನ್ನ ವಿಷಯದಲ್ಲಿ ನಿರಾಸೆಯಾದರೆ ಅವರು ತಮ್ಮ ಇದೆಯಲ್ಲ ವಾನರ ಭಲ್ಲೂಕರೊಡನೆ ಪ್ರಾಣವನ್ನ ಅವರು ಬಿಟ್ಬಿಡ್ತಾರೆ. ಅದಕ್ಕೆ ಇರ್ಬೇಕು ಅಂತ ಹೇಳ್ತಾರೆ ಹನುಮಂತ. ಆದ್ದರಿಂದ ನನ್ನ ಗಂಡನ ಮೇಲೆ ಇರುವಂತ ಪ್ರೇಮ ಭಕ್ತಿಯನ್ನು ಮುಂದ್ಮಾಡ್ಕೊಂಡು ನಾನು ನಾನಾಗಿಯೇ ರಾಮನ ಬಿಟ್ಟು ಬೇರೆ ಪುರುಷನನ್ನು ನಾನು ಮುಟ್ಟಲ್ಲ ರಾಮ ಆಂಜನೇಯ. ಆದ್ರೆ ನಾನು ನಸ್ಪೃಶಾಮಿ ಶರೀರಂತೂ ಪುಂಸೋ ವಾನರ ಪುಂಗವ, ಬೇರೆ ಪುರುಷ ಪರಪುರುಷನ ಶರೀರವನ್ನ ನಾನಾಗೆ ಖಂಡಿತ ಮುಟ್ಟೋದಿಲ್ಲ, ಆದ್ರಿಂದ ನಾನು ಬರೋದಿಲ್ಲ. ವಾನರ ಪುಂಗವನ್ ಸಂಬೋಧನೆ ಮಾಡಿ ಪುರುಷ ಹೆಂಗಾಗ್ತದೆ? ಹಾ ವಾನರ ಪುಂಗವನ್ ಸಂಬೋಧನೆ ಮಾಡಿ ಮಾತಾಡ್ತಾ ಇದ್ದೀನ. ಮನುಷ್ಯ ರೂಪದಲ್ಲಿ ಇದೆಯಲ್ಲ ಮನುಷ್ಯ ಮಾತಾಡ್ತಾ ಇದ್ ಬಿಟ್ಮೇಲೆ ಮನುಷ್ಯ ಮಾತಾಡೋದು ನಡ್ಕೊಳಕ್ಕೆ ಎಲ್ಲ ಮನುಷ್ಯಗೆ ಕಾಮರೂಪಿ ತಾನೆ. ಏನು ಕಾಮರೂಪಿ ಆದ್ರಿಂದ ಮನುಷ್ಯನಾಗೂ ಆಗ್ಬೋದೇನು? ಇದಹಂ ಗಾತ್ರ ಸಂಸ್ಪರ್ಶಂ ರಾವಣಸ್ಯ ಬಲಾತ್ಕತ ಅನೀಶಾ ಕಿಂ ಕರಿಷ್ಯಾಮಿ ವಿನಾಥ ವಿಪಶಾಸ. ಓ ಹಾಗಾದ್ರೆ ರಾಮನ ಮುಟ್ಟಿದ್ಯಲ್ಲ ಅಂತ ಅನ್ಬಿಡ್ಬೋದು. ರಾಮನ ಜೊತೆ ಹೆಂಗ್ ಬಂದೆ ಅಂತ ಅನ್ಬೋದು. ಅಲ್ಲಿ ನಾನು ಅನೀಶಳು ಅಸ್ವತಂತಳು. ಆ ಗಾತ್ರದಿಂದ ರಾವಣನ ಬಲಾತ್ಕಾರ ಆಗಿದ್ದೆ ಹೊರತು ನಾನೇನು ಇಷ್ಟಪಟ್ಟು ರಾವಣನ ಮುಟ್ಟಿಲ್ಲ. ಅವನ್ ಬಲಾತ್ಕಾರ ಹೇಳ್ಕೊಂಡ್ ಬಂದ. ನಾನೇನ್ ಮಾಡ್ಲಪ್ಪ, ನಾಥ ಹೇಳಿದಾಗಿ ಅಬಲೆಯಾಗಿ ಸ್ತ್ರೀ ಆಗಿ ಹೇಳ್ಕೊಂಡ್ ಬಂದೆ. ನಾನೇನು ಮಾಡ್ಕಲ್ಲ, ಹಾಗಾಗಿ ಬಂದೆ ಹೊರತು ನಾನಾಗಿ ಇಷ್ಟಪಟ್ಟು ರಾವಣನ ಮುಟ್ಟೋದು ಸ್ವಪ್ನದಲ್ಲೂ ಇಲ್ಲ. ಇದು ರಾಮೋ ದಶಗ್ರೀವಂ ರಾಮಚಂದ್ರನೇ ಬಂದು ದಶಗ್ರೀವನಾದ ರಾವಣನ ಕೊಂದು ತನ್ನ ಬಂಧುವರೆಲ್ಲರನ್ನೂ ಕೊಂದವನಾಗಿ ಇಲ್ಲಿಂದ ನನ್ನನ್ನ ಕರ್ಕೊಂಡು ಮನೆಗೆ ಹೋಗ್ತಾನೆ ಅಂತ ಆದ್ರೆ ಅದು ಯುಕ್ತವಾಗತ್ತೆ, ಅದು ಸರಿಯಾದ ನಡವಳಿಕೆ. ಹಾಗೆ ಮಾಡಲಿ ರಾಮಚಂದ್ರ. ಶುತ್ವಾಹಿ ದುಷ್ಟಾಶ್ಚ ಮಯಾ ಪರಾಕ್ರಮ ಮಹಾತ್ಮನಸ್ತಸ್ಯ ರಣಾವಮರ್ದಿನಃ ತದೇವ ಗಂಧರ್ವ ಭುಜಂಗರಾಕ್ಷಸ ಭವಂತಿ ರಾಮೇಣ ಸಮಾಹಿ ಸಂಯುಗೇ. ಪ್ರಣಧೀರನಾದಂತಹ ಮಹಾತ್ಮನಾದ ರಾಮಚಂದ್ರನ ಪರಾಕ್ರಮವಾದ ಕಾರ್ಯಗಳನ್ನು ನಾನು ಕೇಳಿದ್ದೇನೆ, ನೋಡಿದ್ದೇನೆ, ಬರೀ ಕೇಳಿದ್ದೇನೆ, ಕಣ್ಣಿಂದ ನೋಡಿದ್ದೇನೆ. ಯುದ್ಧದಲ್ಲಿ ದೇವ ಗಂಧರ್ವ ಭುಜಂಗ ರಾಕ್ಷಸರು ಯಾರು ಕೂಡ ರಾಮ ಮಾಡಲ್ಲ. ರಾಮ ಬಂದ ಎಷ್ಟೊತ್ತು ನಿಮಿಷಾರ್ಧದಲ್ಲಿ ಸಂಹಾರ ಮಾಡ್ತಾನೆ. ದೇವೇಂದ್ರನಂತೆ ಪರಾಕ್ರಮಶಾಲಿಯಾಗಿರ್ತಕ್ಕಂತಹ ರಾಮ ಆ ಧನಸ್ಸನ್ನು ಹಿಡಿದು ವಾಯುವಿನ ಸಹಾಯದಿಂದ ಜೀವಿಸುವ ಅಗ್ನಿಯಂತೆಯೇ ಅವನು ದಕ್ಷಿಣ ಸಹಿತನಾಗಿ ಯುದ್ಧಕ್ಕೆ ನಿಂತರೆ ಅವನು ಎದುರಿಸೋರು ಯಾರಿದ್ದಾರೆ? ಆಂಜನೇಯ ಯಾಕ ಮಾರುತಿ ಅವನು ಬಂದ ಅಂದ್ರೆ ಅವನು ಯಾರು ಅನ್ಸೋಕ್ ಆಗೋದಿಲ್ಲ ಕಣಪ್ಪ. ಅವನೇ ಬರ್ಲಿ, ಸಂಹಾರ ಮಾಡ್ಲಿ, ರಾಕ್ಷಸರನ್ನ ನನ್ನ ಕರ್ಕೊಂಡು ಹೋಗ್ಲಿ. ಸ ಲಕ್ಷ್ಮಣಂ ರಾಘವ ಮಾಜಿ ಮರ್ದನಂ ದಿಶಾ ಗಜಂ ಮತ್ತಮಿವ ವ್ಯವಸ್ಥಿತಂ ಸಹೇತ ಕೋವಾನರ ಮುಖ್ಯ ಸಂಯುಗೇ ಯುಗಾಂತ ಸೂರ್ಯ ಪ್ರತಿಮಂ ಶರಾರ್ಚಿಷಂ. ಶತ್ರು ಮರ್ದನಾದಂತಹ ರಾಘವ ಲಕ್ಷ್ಮಣ ಸಮೇತನಾಗಿ ಮದಿಸಿದ ಆನೆಯಂತೆಯೇ ನಿಂತು ಪ್ರಳಯಕಾಲದ ಸೂರ್ಯನಂತೆಯೇ ತನ್ನ ಕಿರಣಗಳಿಂದ ಅಸ್ತಿಗಳನ್ನು ಚೆಲ್ಲುತ್ತಿದ್ದರೆ ನೋಡು ಯಾವ ರಾಕ್ಷಸ ನಿಂತ್ಕೊಳ್ತಾನೆ. ಯಾವನು ತಾನೇ ಕೊಲ್ಲೋಕ್ಕಾಗಲ್ಲ, ಯಾವನು ತಡಕೋಕ್ಕಾಗಲ್ಲ. ರಾಮನ ಬಾಳ ಮುಂದೆ ಎಲ್ಲ ತಲೆ ಹಾರೋಗುತ್ತೆ. ಬರ್ಲಿ ರಾಮ ಬರ್ಲಿ, ತೋರಿಸ್ತೀನಿ ಏನ್ ಮಾಡ್ತಾನೆ ಅಂತ. ಸಮೇ ಹರಿಶ್ರೇಷ್ಠ ಸಮೇ ಹರಿಶ್ರೇಷ್ಠ ಸ ಲಕ್ಷ್ಮಣಂ ಪತಿಂ ಸಯೂಥಪಂ ಕ್ಷಿಪ್ರ ವಿವೋಪಯ ವಿವೋಪಪಾದಿತಂ ಉಪಪಾದಯ
ಯೋ ಪಾಪ ಇಲ್ಲಿ ಚಲ ತಗೊಂಬಾ ನಾ ಕರ್ಕೊಂಬಾ ಕೇಳಿದೆ ಪಾದಯ ಚಿರಾಯ ರಾಮಂ ಪ್ರತಿಶೋಕ ಕರ್ಷಿತ ಕಪಿಶ್ರೇಷ್ಠ ಆಂಜನೇಯ ಸ್ವಾಮಿ ನನ್ನ ಪತಿಯು ದಕ್ಷಿಣ ಸುಗ್ರೀವ ಸಮೇತನಾಗಿ ಬೇಗನೆ ಇಲ್ಲಿಗೆ ಬರುವಂತೆ ಮಾಡು ಹನುಮಂತ ಬಹಳ ದಿನಗಳಿಂದ ದುಃಖದಿಂದ ನಾನು ಕುಗ್ಗಿ ಹಂಬಲಿಸುತ್ತಿರುವಂತಹ ನನಗೆ ಸಂತೋಷವನ್ನು ಉಂಟು ಮಾಡಪ್ಪ ಬೇಗ ಹೋಗು ರಾಮಚಂದ್ರನಿಗೆ ವೃತ್ತಾಂತವನ್ನು ತಿಳಿಸು ಅವರೆಲ್ಲರನ್ನು ಕರ್ಕೊಂಬಾ ಬಂದು ಅವರೆಲ್ಲರೂ ಬಂದು ಲಂಕಾಪಟ್ಟಣದ ಎಲ್ಲ ರಾಕ್ಷಸ ಸಂಹಾರ ಮಾಡಿ ರಾವಣ ಕೊಂದುಬಿಟ್ಟು ನನ್ನನ್ನು ಪಡೆಯಲಿ ಇದೇ ನನ್ನ ಅಪೇಕ್ಷೆ ಅಂತೇಳಿ ಸೀತಾದೇವಿ ಹೇಳಿದು ಎಂಬಲ್ಲಿಗೆ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಚತುರ್ವಿಂಶ ಸಹಸ್ರಕಾಜಾಂ ಸಂಹಿತಾಜಾಂ ಸುಂದರಕಾಂಡೇ ಸೀತಾ ಪ್ರತ್ಯಾನಯನ ಅನೌಚಿತ್ಯನ್ನಾಮ ಸಪ್ತತ್ರಿಂಶತ್ ಸರ್ಗಃ ಸ್ವಸ್ತಿ ಪ್ರಜಾಪತಿ ಪರಿಪಾಲಯಂತಾನ್ ಸುಖಿನೋ ಭವಂತು.